ಕುದುರೆಗಳೆಲ್ಲ ಕೂಗಿದವಲ್ಲ ಈಕ. ಗುಳಿಗೆ ಹೊಡೆದ್ರಲ್ಲ. ಚಿನ್ನ ಕುದುರೆ ಮೇಲೆ ನನ್ನ ಬೆನ್ನು ಕೂರಿಸ್ಕೊಂಡು ಕಾಲಕ್ಕೆ ಹೊಂಟ್ನಂಗೆ ಅಂದ್ರ 8 ಪೇಟೆ ಆಗಿದೆ. ಹೆಣ್ಣು ಮಕ್ಕಳು ತಮ್ಮ ಎಲ್ಲ ದೃಷ್ಟಿ ತಾಕಿತ್ತಂತ ಆನಂದದಿಂದ ಆರತಿ ತಂದಾರು. ನನ್ನ ಸೂರ ಸುತ್ತು ಹೋಗ್ಬಾರ್ದೆ ಗಡನ ಕುದುರೆ ಹತ್ತಿ ಓಡಿಸುತ್ತಾ ತಡ ತಲೆ ಹೋದಿತು ಕರ್ಣ ಸೇನಾಪತಿಗಳ ಕಟ್ಟಪ್ಪಣೆ. ಅಲ್ಲಿ ಕುದುರೆ ಮೇಲೆ ನನ್ನ ಬೆನ್ನು ನೀನು ಕೂರಿಸ್ಕೊಂಡು ಅಂದ್ರ ಕಾಲಕ್ಕ ಟಕ್ಕ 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 ಅಂತ ಮಾಡಿದ್ರ ಏನು ಪೇಟೆಗೆ ಸೂರ ಅಂತ ಆನಂದದಿಂದ ಆರತಿ ತಂದಾರು. ಆರತಿ ಎತ್ತಿದೆ ರಾಮನಂತ ನವಲಿ ಪಕ್ಕನಿಗೆ, ಸೀತಂತ ಸತ್ಯಗಳ ಮಗವಸಿಗೆ ಅಂತ. ಹೌದು, ಅದಕ್ಕೆ ಹೇಳ್ತಾ ಇದ್ದೀನಿ, ಸುಮ್ಮನೆ ಹೋಗ್ಬಿಡಿ. ತಡ ಆದ್ರೆ ತಲೆ ಓದಿತು ಕರ್ಣ ಸೇನಾಪತಿಗಳ ಕಟ್ಟಪ್ಪಣೆ. ನಿನ್ನ ಮುಂದೆ ಹೇಳಿದ್ರು ನನ್ನ ಪಾಡಿಗೆ ನಾನು, ನಿಮ್ಮ ಮಟ್ಟಿಗೆ ನೀವು. ಅಂತೂ ಬಾರೆ ಬಾಬಾ ಬಾಬಾ ಬಾರೆ ಬಾಬಾ ಬಾರೆ ಬಾಬಾ
ಭಾವನೆಗಳು ಹೆಚ್ಚಿದು ಧೃತರಾಷ್ಟ್ರನಿದೆ, ಹೆಚ್ಚಿದು ಸುಖ ಗಾಂಧಾರಿ ಒಡಲಳು. ಹರಿ ವಜ್ರ ಕಂಠ ಭೀಮರಗ ವೀರಭಕ್ತಿ ಪರ್ತರೆಗಳಂತೆ ಹಪ್ಪಿದ ಹೊರಳ ದಿಕ್ಕು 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 ದಿಗಂತ ಪಾಪಾಂಚಾಲಿ ದುಶ್ಯಾಸನ ವಕ್ಷಸ್ಥಳವನ್ನೆತ್ತರು. ಅಂದು ನಿನ್ನ ಸೆರೆ ಸೀಳುವ ಸಮಯದಲ್ಲಿ ಸ್ವಕ್ಕೆ ನಿಂದಿದ್ದ ಆ ದುಶ್ಯಾಸನದ ರಕುತ ಹೇಗಿದೆ ಹೇಳು. ಈಗ ಹಲ್ಲುಗಳ ಹಣೆಗೆ ನಿನಗೆ, ಆ ದುಶ್ಯಾಸನ ಭಾಷಣಕ್ಕೆ ನಿನಗೆ. ಓ ರುದ್ರ ಸುಂದರಿ, ನಿನ್ನಯ ತುರುಬು ಕಟ್ಟಿದ ನಮ್ಮಯ ರೀತಿ ಸೊಗಸಿದೆ. ನನ್ನಯ ತುರುಬು ಕಟ್ಟಿದ ನಿಮ್ಮಯ ರೀತಿ ತೀರಾ ಹೊಸದು. ಭೀಮದೇವ, ವಿಲಯ ಕಾಲದಲ್ಲಿ ಬಡಬಾಗ್ನಿ ಬೊಕ್ಕುಡುವಂತೆ ನಿಮ್ಮೊಡಲ ಸಿಡಿಲ ಸಿಟ್ಟು ವಿದ್ಯುಲ್ಲತೆಯ ವಾಹಿನಿಯಾಗಿ ದೋಚಿಕೊಂಬೊಯ್ಯುವುದು ಆ ಕೌರವ ಸಂಕುಲವ. ಆದರೆ ಇನ್ನೊಂದು ಕೌರವರ ಕಾಡಾನೆ ಉಳಿದಿದೆ. ಓ ರುದ್ರ ಸುಂದರಿ, ಬಿಡುಗಯ್ಯ ಹಪ್ಪುಲಿಯಂತೆ ಹಾರಿ ಹಿಸುಕಿ ಒಡೆಯನಾದ ಆ ದುರ್ಯೋಧನನ ಎದರ ಕುಟದಿಂದ ನಿಮ್ಮ ಮುಡಿ ತೊಳೆಯುವೆ. ತಡೆಯಬೇಡ ಹರಿರಾಕ್ಷಿಯೇ. ದುಶ್ಯಾಸನ ನೆದರಕುತ ಕುಡಿದ ಮೆದೆಗಳು ತುಂಬಿಕೊಂಡಿದೆ ತಾಮಸ. ತಾಮಸದುದ್ರೇಕದಲ್ಲಿ ಸಿಟ್ಟಿನ ತೂಕ ತಪ್ಪಿ ಅಬ್ಬಬ್ಬ ಅನಾಹುತವೇ ಹುಟ್ಟಬಹುದು. ಆದ್ದರಿಂದ ನನ್ನ ಮಾತನ್ನ ಮನ್ನಿಸಿ ಶಾಂತರಾಗಿ. ಈ ರಾಜ್ಯ ಭೀಮ ಶಾಂತನಾಗಿರಬೇಕೆ? ಹೌದು, ಶಾಂತಿಯೊಳಿರಬೇಕು. ಅದು ಇನ್ನೆಷ್ಟು ಗಳಿಗೆ ಅವಕಾಶ? ದುರ್ಯೋಧನನನ್ನ ಕೊಲ್ಲಲು ಧರ್ಮಾಜ್ಞೆಯಾಗುವ ಪರ್ಯಂತ ಇನ್ನೊಂದು ದಿನ ಕಳೆಯಬೇಕು. ಅಲ್ಲಿಯವರೆಗೆ ಈ ರಾಜ್ಯ ಭೀಮ ಶಾಂತನಾಗಿರಬೇಕೆ? ಹೌದು, ಶಾಂತಿಯೊಳಿರಬೇಕು. ಆಗಲಿ, ನೋಡಲಿಕ್ಕೆ ಪ್ರೇಕ್ಷಕನಾಗಿ ನಿಲ್ಲುವೆ. ಮನೆ ನೆತ್ತರ್ ಕೆಸರಿನಳು ಹುಗಿದ ಗಾಲಿಗಳ ಕೀಳು ಕಾಚಿದ
ಕರ್ಣನು ಕಾಲಾಂತಕನ್ನು ಕೊಳ್ಳುವನು. ತೊಡುಬಾಣವನು ಕರ್ಣನ ಕೊರಳಿಗೆ ಗುರಿಯಿಟ್ಟು, ನನ್ನ ಕರುಳು ತಳಮಳಗೊಳ್ಳುತ್ತಿದೆ. ಕರ್ಣನಾವ ಜನ್ಮದ ಗೆಳೆಯ ನನಗೆ, ಕರ್ಣನಾವ ಜನ್ಮದ ಸಹೋದರ ನನಗೆ. ಓ ಕಮಲಾಧರನೆ, ಧರ್ಮರಾಯನನ್ನು ನೋಡಿದೊಡನೆ ಉಪ್ಪು ಅಕ್ಕರೆಯ ಹಾಸು ಹೊಕ್ಕಿದೆ ನನ್ನೆದೆಗಳು ಕರ್ಣನಿಗೋಸಿದ. ನಾ ಕೊಲ್ಲಲಾರೆ ಕರ್ಣನನ್ನು, ನಾ ಕೊಲ್ಲಲಾರೆ. ಬಿಟ್ಟೋಡು ಅರ್ಜುನಾರನ ಭೂಮಿಯನ್ನು, ಭೀಮನನ್ನು ಕರೆದು ಕೊಲ್ಲಿಸುವೆ ಕರ್ಣನನ್ನು. ಇಲ್ಲವೇ ನಾನೇ ಕರ್ಣನ ಕೊರಳಿಗೆ ಚಕ್ರ ಬಿಟ್ಟು ನಿಲ್ಲಿಸುವೆ ಧರ್ಮಧ್ವಜವನ್ನು. ಕರ್ಣನಿಗಂಜಿ ಅರ್ಜುನನು ಓಡಿ ಹೋದನೆಂದು ಜಗತ್ತೇ ಚಪ್ಪಾಳೆ ಬಾರಿಸಲಿ ಬಲ್ಲ ಹಾಸ್ಯದಲ್ಲಿ. ನಿನ್ನ ಮಾತಿನ ಗುಣೆ ಚುಚ್ಚಿದೆನ್ನದೆಯ ಕರ ಮುಗಿದು ಕೇಳುವೆ ಕೃಷ್ಣ ಕರ್ಣನ. ಭೀಷ್ಮ ದ್ರೋಣರನ್ನು ಕೊಲ್ಲಿಸಿದಂತೆ ಆ ಶ್ಯಾಮದಲ್ಲಿ ಕೊಲ್ಲಿಸಬೇಡ ಕರ್ಣನನ್ನು ನನ್ನ ಕೈಯಲ್ಲಿ. ಓ ಕಮಲಾಕ್ಷನೇ, ಕದ್ದಿಸು ಕದ್ದಿಸು ಕರ್ಣನ. ಕರ್ಣ ನಿನ್ನ ಕರ್ಣ ಸೂತನ ಮಗನು, ಶಕುನಿಗೆ ಸಹಾಯಕನು. ದುರ್ಯೋಧನ ನೆದೆಯೊಳಗೆ ವಿಷ ಬೀಜಗಳ ಬಿತ್ತಿದನು ಆ ಶಕುನಿ, ಅದಕ್ಕೆ ಬೆಳೆ ನೀರು ಹಣಿಸಿದವನೇ ಕರ್ಣ. ಅರ್ಜುನ, ಇನ್ನು ರೋಷವರಿಲ್ಲವೇ ನಿನಗೆ? ಅಂದಿನ ದ್ರೌಪದಿ ಸೆಳೆ ಸೀರೆ ಸಮುದಾಯದ ಸಭೆಯೋಳ್ ಮೌನಲೋಕದ ಗುಮ್ಮನಂತೆ ಕುತೂಹಲದಿ ಕುಳಿತಿದ್ದ ನೀ ಕರ್ಣ, ಬೆತ್ತಲೆಯಾಗಲಿ ಆ ದ್ರೌಪದಿಯ ದೇಹವನ್ನು ಕಣ್ತುಂಬ ಕಾಣಬೇಕೆಂದು ಹೊತ್ತಿಸಿದೆಯೋ ಹಗೆತನದ ಬೆಂಕಿಯನ್ನೆಲೆಗಳು. ಅರ್ಜುನ, ಪಾಶುಪತಾಸ್ತ್ರಕ್ಕೆ ಬಳುವಳಿಯಾಗಿ ಅಂಜನಾಶರವನ್ನು ಪಾರ್ವತಿ ದೇವಿಯು ನಿನಗೆ ಕೊಟ್ಟಿದ್ದ ಅರ್ಥವೇನೆಂಬುದು ತಿಳಿಯಲಿಲ್ಲವೇ? ತೊಡುಬಾಣವನ್ನು ಕರ್ಣನ ಕೊರಳಿಗೆ ಧರ್ಮಜನ ತಮ್ಮನೇ, ಕೈಯ ಕೆಲ ನಿಮಿಷಗಳವರೆಗೆ ಅಸಹಾಯ ಸ್ಥಿತಿಯಲ್ಲಿರುವ ಕಣ್ಸನ್ನ ಮಾಡುತ್ತಿರುವಲ್ಲ, ಇದು ಧರ್ಮವೇ ಕೃಷ್ಣ? ಎಲ್ಲೆಲ್ಲವೋ ಕರ್ಮ. ದ್ರೋಣಾಚಾರ್ಯರು ನಿರ್ಮಿಸಿರುವ ಚಕ್ರವ್ಯೂಹ ಕೋಟೆಯನ್ನು ಭೇದಿಸುವ ಹೊಕ್ಕು ಏಕಾಂಗಿಯಾಗಿ ಹೋರಾಡುತ್ತಿರುವ ವೀರ ಅಭಿಮನ್ಯುವಿನ ಕೊಲೆಗೆ ನೀನು ನಿನ್ನ ಸಹಾಯವನ್ನು ಅದಾವ ಧರ್ಮದಲ್ಲಿ ಕೊಟ್ಟೆಯೋ ಅದೇ ಧರ್ಮದಲ್ಲಿ ಅರ್ಜುನನಿಗೆ ಹೇಳಿದೆ ಹೊಡೆಯೆಂದು ನಿನ್ನನ್ನು ವಿಶ್ವ ಬಾಂಧವ್ಯದ ಧರ್ಮವನ್ನು ಬದಿಗಿರಿಸಿ ಸಣ್ಣ ಸಂಚು ಮಾಡಿ ಕೊಂಡಿಸಿದೆಯಲ್ಲವೇ ಕೆಲವೋ ಕರ್ಣ, ದಾನಶೂರ ಕರ್ಣ, ತ್ಯಾಗವೀರ ಕರ್ಣ. ದಾನಶೂರ ತ್ಯಾಗವೀರ ಕರ್ಣನಾಗಬೇಕೆನ್ನುವ ನಿನ್ನ 7 ಜನ್ಮಗಳ ಹಂಬಲದಲ್ಲಿ ಮಿತ್ರದ್ರೋಹ ಮಾಡಿದೆ, ರಾಜದ್ರೋಹ ಮಾಡಿದೆ. ಕಟ್ಟ ಕಡೆಗೆ ನಿನ್ನ ಆತ್ಮದ್ರೋಹವನ್ನು ನೀನು ಮಾಡಿಕೊಂಡು ನಿನ್ನ ಮಸನದ ಕಿಚ್ಚನ್ನು ನೀನೇ ಹೊತ್ತಿಸಿಕೊಂಡಿಯಲ್ಲದೆ ಇನ್ನಾರು ಅದನ್ನು ಹೊತ್ತಿಸಲಿಲ್ಲ. ಅರ್ಜುನ, ಇನ್ನೇನು ನೋಡುವೆ? ಕೂಡಿ ಹೊಡೆ ಹೊಡೆ ಕರ್ಣನ ಕೊರಳಿಗೆ ಗುರಿ. ನನ್ನಂ ಕಾಣೋಕೆ ಬಂದೆಯ ಕಾರಣವರಾವುದು? ತೇಲಿ ತೀರ ಹತ್ತಿರಕ್ಕೆ ಬಂದಿದೆ ನನ್ನ ಬಾಳಿನ ಕಡೆಯ ಗಳಿಗೆ. ಆದ್ದರಿಂದ ನಿನ್ನ ಮಸ್ತಕದಲ್ಲಿ ಇಟ್ಟು ಚೆನ್ನಾಗಿ ಬಿಡ್ಕೊಂಡು ಮುಗಿಸಲಿರುವೆ ನನ್ನ ಈ ನಾಟಕವನ್ನ. ಅಂತೂ ಕಲಾಪೂರ್ಣವಾದ ಪಾತ್ರ ನಿನ್ನದು. ಚೆನ್ನಾಗಿ ಕಳೆ ಕಟ್ಟಿತಲ್ಲದೆ ಈ ಭೂಮಂಡಲವನ್ನೇ ಬೆರಗುಗೊಳಿಸಿತು ನಿನ್ನ ವಿಘಾತಕ ಕಾರ್ಯಕ್ರಮ. ಓ ವಿಘಾತಕ ಮೂರ್ತಿಯೇ, ಈ ಕುರುಕ್ಷೇತ್ರವೇ ಸಾಕ್ಷಿಯಾಗಿದೆ ನಿನ್ನ ಪಾತ್ರಾಭಿನಯದ ನೈಪುಣ್ಯಕ್ಕೆ.
ಕೃಷ್ಣ, ಈ ಸಂಸಾರ ಸಮುದ್ರದಲ್ಲಿ ತೇಲಾಡುವ ಭರತ ಭೂಮಿಯೊಂದು ದೊಡ್ಡ ದೋಣಿ. ಈ ದೋಣಿಯೊಳು ತುಂಬಿದೆ ಕೇವಲ ಮನುಜ ಕುರಿ ಹಿಂಡು. ಆ, ಅಂತೆಯೇ ನಿನ್ನಂತಹ ಚಾಣಾಕ್ಷನ ಕರತಾಳದಲ್ಲಿ ಕುಣಿಯುತ್ತಿದೆ ಈ ಜಗತ್ತು. ಶಕುನಿ ದೇವ, ದಂಡಿಸದೆ ದೇಹವನ್ನು ಖಂಡಿಸದೆ ಭೋಗವನು ನೀನು ಸಾಧಿಸಿಕೊಂಡೆಲ್ಲವೂ ನಿನ್ನ ಕೊನೆಯ ಧ್ಯೇಯವನ್ನು. ಆದರೂ ಕೃಷ್ಣ, ನಿನ್ನ ತಂತ್ರಜಾಲದಲ್ಲಿ ಜೋತಾಡಿದನೊಮ್ಮೆ ಬಲು ಪೇಚಾಡಿದನು, ಸಾಧಿಸಲು ಧ್ಯೇಯವನು. ಆದರೂ ಅಷ್ಟೇನು ಸೊರಗಲಿಲ್ಲ, ಕೊರಗಲಿಲ್ಲ. ಸಾಮ್ರಾಟನೊಡನೆ ಸವಿಯೂಟಗಳನ್ನು ಹೊಡೆಯುತ್ತಾ ನಗು ನಗುತ್ತಲಿ ನಿನ್ನೆದೆಯ ಗುರಿಯ ತುದಿಯ ತಲುಪಿದೆಯೋ ಗಾಂಧಾರ ದೇಶವನ್ನು ಬಿಟ್ಟು ಭಾರತದಲ್ಲಿ ಬೀಡು ಬಿಟ್ಟು. ನೀನೇನಾದರೂ ಅನ್ನು ಕೃಷ್ಣ, ನಾವಿಬ್ಬರೇ ತಿಳಿದ ಕಪಟಿಗಳು ಇಂದಿನ ಭಾರತದಲ್ಲಿ. ಗುಟ್ಟು ಬಚ್ಚಿಟ್ಟುಕೊಂಡು ನಡೆದ ನಾನೊಬ್ಬ ಕಪಟಿ, ಗುಟ್ಟು ತಿಳಿದು ತಿಳಿಸದೆ ನಡೆದ ನೀನೊಬ್ಬ ಕಪಟಿ. ಒಟ್ಟಾರೆ ನಾವಿಬ್ಬರು ಯಶಸ್ವಿಗಳಾದೆವು, ಒಂದೊಂದು ಸ್ಥಾನ ದೊರಕಿಸಿಕೊಂಡು ಈ ದೇವರಾಜ್ಯದಲ್ಲಿ. ಆ ದೇವರಾಜ್ಯವೇ ಈ ಧರೆಗಿಳಿದು ಬಂದಾಗ, ನನ್ನ ಸ್ಥಾನ ನಿನ್ನ ಸ್ಥಾನ ಬಂದಾಗಿ ನವಯುಗದ ಸರ್ವಾಂಗ ಸುಂದರ ಸ್ಥಾನವಾಗುವುದು. ಸತ್ಯವೇ? ಸತ್ಯಕ್ಕೂ ಸತ್ಯ. ನಮಸ್ತೆ ಮಾಧವ. ಕೀರ್ತಿಮಾನ್ ಭವ. ತಂದಿರುವೆ ಸ್ವಾಮಿ, ಸ್ವೀಕರಿಸಿ. ದೇವಿ ಭಾನುಮತಿ, ನಿನ್ನ ಶೀಲದ ಬಗ್ಗೆ ಸಂಶಯ ನೆತ್ತಿ ನಿನ್ನನ್ನು ನಿಂದಿಸಿದ ಈ ನಿನ್ನ ಗಂಡನನ್ನು ಕ್ಷಮಿಸಿ. ನಾಥ, ಓ ನನ್ನ ಕುಂಕುಮದೊಡೆಯ, ನಾಳಿನ ಕೋಡಿ ದಿನವೊಂದು 18ನೇ ದಿನದ ಹೊಡೆದಾಟ ದಿನವೊಂದು ಕಳೆದು ಹೋದರಾಯಿತು.
ನನ್ನ ಮುತ್ತೈದೆತನದ ಮುತ್ತು ಕುಂದದೆ ಕಂದದೆ ಉಳಿಯುವುದು. ಅಂತ ಪುಣ್ಯ ನನ್ನ ಭಾಗ್ಯದಲ್ಲಿ ಇರುವುದೇ ಭಾನುಮತಿ. ಗುಣವಂತ ಪಾಂಡವರನ್ನು ಜೂಜಿನ ನೆವದಿಂದ ಅಡವಿಗಟ್ಟಿದ ನಾನು ತೇಜೋ ಪುಂಚನ ತಂಗಿಯ ಸಮಾನರಾದ ತಮ್ಮಂದಿರ ಹೆಂಡತಿಯ ಸೇರಿ ಕಳೆದು ನನ್ನ ತಲೆಯ ಮೇಲೆ ಕುಳ್ಳರಿಸಿದೆಂದು ಪಗಲಿಂದ ನಾನು ಪಾಪದ ತಿಳಿದವರನ್ನು ತಿರಸ್ಕರಿಸಿದೆ, ಹಿರಿಯರನ್ನು ಹೀಯಾಳಿಸಿದೆ. ದೇವಿ ಭಾನುಮತಿ, ಕೊನೆ ಬೆಳಗಿವಳು ಹೊಳಗಿದುವಲವೋ ಕರ್ಣ ಕರ್ಣ ಕರ್ಣ. ನಿನಗೆ ಕುಲಹೀನನೆಂದು ಸಮಸ್ತ ಜಗತ್ತೇ ಕರೆದಾಗ ನಿನಗಾಂಗ ದೇಶದ ಅರಸೊತ್ತಿಗೆಯ ಪಟ್ಟ ಕಟ್ಟಿ ಸರ್ವಸ್ವವನ್ನೇ ಸುಟ್ಟುಕೊಂಡೆ. ಜಗದ ಬಾಯಿಗೆ ಬೆನೆ ಜರೆದನು. ಓಟ ನಿನ್ನೊಡನೆ, ಊಟ ನಿನ್ನೊಡನೆ. ಕರ್ಣ ದುರ್ಯೋಧನರಿಗೆ ಒಂದೇ ಜೀವ ಎನ್ನುವಷ್ಟು ಕರ್ಣನೊಡನೆ ಗೆಳತನೆಗಿತ್ತು. ಆದರೆ ಕರ್ಣ ತೊಟ್ಟ ಬಾಲ ತೊಡುವುದಿಲ್ಲೆಂಬ ನಿನ್ನ ನಾಲಿಗೆಗೆ ಬೆಲೆ ಕೊಟ್ಟಿಯಲ್ಲದೆ ನನ್ನ ಗೆಳತನಕ್ಕೆ ಕವಡೆಯ ಕಿಮ್ಮತ್ತೂ ಕೊಡಲಿಲ್ಲ. ನಿನ್ನ ನಾಲಿಗೆಯನ್ನು ಮೇಲು ಮಾಡಿ ಸ್ವಾಮಿ ನಿತ್ಯನು ಕೇಳು ಮಾಡಿ ನಿತ್ಯನು. ಓ ಎನ್ನ ಭಾನುಮತಿ, ನಿನ್ನ ಸದುಪದೇಶಕ್ಕೆ ಕಿವಿಗೊಡದೆ ಅಶ್ವತ್ಥಾಮನನ್ನು ತಿರಸ್ಕರಿಸಿ ಕರ್ಣನನ್ನು ನನ್ನ ಮತದವನೆಂದು ಮತಾಭಿಮಾನದಲ್ಲಿ ಅಶ್ವತ್ಥಾಮನನ್ನು ತಿರಸ್ಕರಿಸಿ ಕರ್ಣನನ್ನು ನನ್ನ ಮತದವನೆಂದು ಮತಾಭಿಮಾನದಲ್ಲಿ ಗೌರವಿಸಿ ಇಡೀ ಹಸ್ತಿನಾವತಿಯನ್ನು ಹಾಳು ಮಾಡಿಕೊಂಡು ಓ ದೇವಿ ಭಾನುಮತಿ, ಓ ಜಗತ್ತೇ ಕಣ್ತೆರವು ನೋಡು ಈ ಕೌರವೇಶನನ್ನು, ಕಿವಿ ನೆರವು ಕೇಳು ಈ ಕೌರವೇಶನ ವಾಣಿಯನ್ನು. ಕೇವಲ ಕುಲಕ್ಕಲ್ಲದೆ ಕುಲಕ್ಕಲ್ಲ ಮತಕ್ಕಲ್ಲ ಕೌರವರ ಹಿರಿಯ ಪಟ್ಟ. ಓ ಜಗತ್ತೇ, ಓ ಜಗತ್ತೇ, ಪಶ್ಚಾತ್ತಾಪದಿಂದ ಪರಿಶುದ್ಧರಾಗಿದ್ದೀರಾ. ಈಗಷ್ಟೇ ಪೂರ್ವ ದಿಗ್ಭಾಂಡದ ತುಂಬಿದೆ ಅರಸ. ತೊರೆ ಮಾಡಿ ವೈಶಂಪಾಯನ ಸರೋವರಕ್ಕೆ ತೆರಳಿ ನೀವು ಕಣ್ಮರೆಯಾಗುವವರೆಗೂ ನಿಮ್ಮನ್ನು ಜೀವಗಳ್ಳನಾಗಿ ಮೊಸಳೆಯಂತೆ ನೀರೊಳಗೆ ಮುಳುಗಿರುವ ಆ ದುರುಳ ದುರ್ಯೋಧನನನ್ನು ನಿನ್ನ ಮೊನಚಾದ ಶಬ್ದಗಳಿಂದ ರೋಚಿಸಿ ಬಯಲಿಗೆ ಎಳೆ. ಎಲ್ಲವೋ ಜೀವಗಳ, ಎಲ್ಲವೋ ಕೌರವ, ಎಲ್ಲವೋ ಕಲಾಗ್ರಣಿ, ಎನ್ನ ಗೆಳೆಯ ಕರ್ಣನಲ್ಲಿ ಈಗ ದುಶ್ಯಾಸನ ಹೀಗೆ, ನಿನ್ನ ಮಾವ ಶಕುನಿ ಹೀಗೆಲ್ಲಿ ಎಲ್ಲರನ್ನು ಜೀವದ ಆಸೆಯನ್ನು ಕೊಲ್ಲಿಸಿ ಈಗ ಮೊಸಳೆಯಂತೆ ಕುಳಿತಿರುವೆ ಆ ಹೇಳಿ ಅವರಿಗೆ ಅಡಿಗೆಕೊಂಡು ಕುಳಿತರು. ಈ ಕೃತಾಂತ ಕುರಕಲು ನಿನ್ನನ್ನು ಬಿಡಲಾರನು. ನೀನು ಪುನಃ ಪುನಃ ಗಾಂಧಾರ್ಯ ಗರ್ಭವನ್ನು ಸೇರಿದರು. ಆ ಗಾಂಧಾರ್ಯ ಗರ್ಭವನ್ನು ಬಗೆದು ನಿನ್ನನ್ನು ಹೊರತೆಗೆಯುವೆ. ಧರ್ಮಲಂಡ ಬಾಹರಗೆ ಕ್ಷೀರ ಸಮುದ್ರವನ್ನು ಮೇರು ಪರ್ವತದಿಂದ
ಸುಯೋಧನ ತಡೆ. ತಪ್ಪಾಗಿ ತಿಳಿಯಬೇಡ ಸುಯೋಧನ. ಅಂದು ದ್ರೌಪದಿ ಸೆಳೆ ಸೀರೆ ಸಮುದಾಯದ ಸಭೆಯೋ ನೀನು ನಿನ್ನ ತೊಡೆಯನ್ನು ಹೀಗೆ ಗರ್ವದಿಂದ ಚಪ್ಪಿಕೊಂಡಿದ್ದೀಯಲ್ಲವೇ? ಅದನ್ನೇ ಭೀಮನಿಗೆ ನೆನಪು ಮಾಡಿಕೊಟ್ಟೆವು ನಾವು. ದೊರೆತನದ ದೌಲತ್ತು ದೂರಾಯಿತು. ಒಂದು ಬಳಗವಲ್ಲ, ನೆರೆದ ಜನದ ಜಂಗುಳಿಯಲ್ಲ, ಹೊರೆದು ಹೋದುದು ಅವರೆಲ್ಲರ ಸಂಬಂಧ, ಕಡಿದು ಹೋದುದು ಕೊನೆಯ ಗಳಿಗೆಗಳು. ಓ ಭೂಮಿ ತಾಯಿ, ಈ ಜಗತಿ ಹೆಂಡರು ಮಕ್ಕಳು ಸುಳ್ಳು, ಬಂಧು ಬಾಂಧವರೆಲ್ಲವೂ ಸುಳ್ಳು, ಒಟ್ಟಾರೆ ಜೀವನದ ಜೀವಾಳ ನೆನಪರೆಲ್ಲವೂ ಸುಳ್ಳು, ಕಣ್ಣಿಗೆ ಕಾಂಬುವುದೆಲ್ಲವೂ ಸುಳ್ಳು. ಈ ಸುಳ್ಳು ಸುಡುಗಾಡಿಗೆ ಸತ್ತ ಬಳಕೆ, ಕಟ್ಟ ಕಡೆಗೆ ಸತ್ತ ಬಳಕೆ, ಬೆಂಬತ್ತುವುದೊಂದೇ ಕೃತ ಕರ್ಮ, ಅದು ಒಂದೇ ನವೋಧೇಕ್ಷ ಧರ್ಮ. ಯಾರು ಗುರುಪುತ್ರ, ಸತ್ಯ ಶೌರ್ಯಗಳ ಸಜೀವ ಚಿತ್ರ, ಸುಡಗಾಡಿಗೆ ಸರಕಾಗಲು ಸತ್ಕರಿಸುವ ಸಾಧ್ಯವೇ? ಅಶ್ವತ್ಥಾಮನ್ ಕರ್ಮದ ಕೊಳೆಯಲು ಕೊಳೆ, ನೀ ಆ ಲಿಂಗವ ಕಟ್ಟು ಕಳೆಯನ್ನ ಕೊಳೆಯ ಹೇಳಗೆ ನಿನ್ನೆಲೆ ಕೊಳೆಯಾಶಯ. ಮಸನದ ಸೂಡಿನ ಆಸೆ ಅಲ್ಲದೆ ಇನ್ಯಾವ ಆಸೆ ನನ್ನೋಳು ಅಶ್ವತ್ಥಾಮ? ಐಸಿರಿಯ ಐಷಾರಾಮದಲ್ಲಿ, ಸತ್ಯದ ಸೆವರಿನಲ್ಲಿ, ಹಗೆತನದ ಹೊಗೆಯ ಪದರಿನಲ್ಲಿ, ಚಕ್ರವರ್ತಿಯ ಚಂದನದಲ್ಲಿ, ಮನ್ನಸೆ ಮನುಷ್ಯತ್ವದ ಕಣ್ಣಿಗೆ, ಕಾಪಠ್ಯದೆದೆಗೆ ತಿಕ್ಕಿದೆ ನನ್ನೆದೆಯ ಬಚತಗಳು. ಹುಟ್ಟಿತು ಹದನ, ಮಾಡಿತು ಮದುವೆ ಹನನ, ಪುರಾಯ ಗಾಯಗಳು ಸಾಯುವೆ, ಆರೇನು ಮಾಡುವರು, ಆರಿಂದೇನು ಹೌದು. ಕರ್ಮದ ಕಳೆ ಸ್ವಚ್ಛಗೊಂಡೋಯಿಸಿದೆ ನನ್ನನ್ನು. ಒಬ್ಬಂಟಿಗನಾಗಿ ಬಂದೆ. ತಮ್ಮ ತುದಿ ಆಸೆ ಏನಿದ್ದರು ಗುರಿ ತಪ್ಪದ ಸಗುಣು ಸಾಕ್ಷಿ. ಹಾಗಾದರೆ ಪಾಂಡವರ ಕೆಲಗಳನ್ನು ತಂದು ತೋರಿಸಿ ನನಗೆ. ಸಂದೇಹವೇಕೆ ವಸುಂಧರೆಯ ರಮಣ, ತೋರಿದು ತಂದು ತೋರಿಸುವೆ ಆ ಪಾಂಡವರ ತಲೆಗಳನ್ನು ತೋರಿಸಿ ಎನ್ನ ತಂದೆಯ ಚರಣ. ಆವರೆಗೂ ಹೇಗಾದರೂ ಮಾಡಿ ಜೀವ ಹಿಡಿದಿರುವೆ. ಕೇಳು ಕರಿಪುರದ ಅರಸನೇ, ಆ ಪಾಂಡವರ ತಲೆಗಳನ್ನು ತಾರದೆ ಹೋದಲ್ಲಿ ಎಲ್ಲ ಹತ್ತಮ್ಮನ ಉದರ ಆದರೆ ಬಸಿರು, ಮುತ್ತಾತನ ದೇಹಘಟ ವ್ಯಭಿಚಾರದ ವಿಟ, ಈ ತಾರುಣ್ಯದ ಪಿಂಡಾಂಡ ತಾಯಿಗಂಡನ ಅಜಾಂಡ ಒಂದು
ಬಾಲದ ಬೀಳು ಚುಕ್ಕಿ. ಸಾವಿನ ಹಸಿವೆಯಲ್ಲಿ ಭೂಮಿಗೆ ಧುಮುಕುವಂತೆ ಧುಮ್ಮಿಕ್ಕಿದನು ಅಶ್ವತ್ಥಾಮ ಪಾಂಡವರ ಶಿಬಿರಕ್ಕೆ. ಆದರೆ ಪಾಂಡವರ ಬಾಳಿನ ಹಿನ್ನೆಲೆಗಳು ಜಳಪಿಸುತ್ತಿರುವ ದೈವಶಕ್ತಿಯ ರಸದಾಟದಲ್ಲಿ ತನ್ನಯ ಕಸುವ ಕಳೆದುಕೊಳ್ಳುವನು ಆ ಅಶ್ವತ್ಥಾಮ. ಎಲವೋ ಅಶ್ವತ್ಥಾಮ, ಕೇವಲ ಕೌರವ ಪಾಂಡವರ ಯುದ್ಧವಲ್ಲ ಆ ಕುರುಕ್ಷೇತ್ರ, ಸಾಮ್ರಾಜ್ಯವಾದಿಗಳ ಸಂಗ್ರಾಮವಲ್ಲ ಆ ಕುರುಕ್ಷೇತ್ರ. ಕುರುಕ್ಷೇತ್ರದಲ್ಲಿ ಒಟ್ಟುಗೂಡಿದ ಮನುಷ್ಯತ್ವ ವಿಧ್ವಂಸ ಶಕ್ತಿಗಳನ್ನು ಮೆಟ್ಟಿ ಮನುಷ್ಯತ್ವದ ಮುಂದನ ಮೇಲ್ಮಟ್ಟಕ್ಕೇರಿತು ಮಾನವ ಸಮಾಜ. ಆ ಕುರುಕ್ಷೇತ್ರದೊಳಗಿಂದ ಹೊರಹೊಮ್ಮಿ ಹರಿಯುತ್ತಿರುವ ಪ್ರವಾಹಿನಿಯಳು ಮುಳುಗೆದ್ದು ಮಾರ್ಪಡುವುದು ಈ ಭೂಮಂಡಲ ನವಸೃಷ್ಟಿಯಾಗಿ. ಎಲೆಲವೋ ಅಶ್ವತ್ಥಾಮ, ಬ್ರಹ್ಮವಿದ್ಯೆಯನ್ನು ಬಲ್ಲವನಾಗಿ ಬಿಲ್ವಿದ್ಯೆಯಿಂದ ಬಿಲ್ಲಾಳುವಾಗಿ ಹರಣ ವರದಾನದಿಂದ ಹುರಿಗೊಂಡ ನೀನು ಸತ್ವಶಾಲಿ ಬ್ರಹ್ಮಚಾತ್ರ ರುಚಿರ ದ್ವಂದ್ವ. ಆದರೆ ಒಮ್ಮೆಲೆ ಹಿಂಸೆಗಳಿದ ನಿನ್ನ ಮನಸ್ಸಿಗೆ ಮಿಂಚಲಾರದು ಹಿಂಸೆಗಳ ತತ್ವ ದರ್ಶನ. ಅಶ್ವತ್ಥಾಮನೇ, ಜನಿವಾರದಿಂದ ನಾಮಧಾರಿ ಬ್ರಾಹ್ಮಣನಾದೆಲ್ಲವೋ, ಭಸ್ಮದಿಂದ ಸೋಗಿನ ಶಿವ ಭಕ್ತನಾದೆಲ್ಲವೋ, ಸ್ವಾರ್ಥಕ್ಕೆ ಶಿರಿಗುಡಿಯ ಕಟ್ಟಿ ಅವೇನು ಶಬ್ದಗಳು ಕೇಳಿಸಿದವೆ? ಆ ನೆತ್ತರುಡಿಯ ಬಾಯಿಂದ ಹೊರಬಂದ ಶಬ್ದಗಳು ಬಾದಕ್ಕೂ ಏಕಾಗಿ ನಿಂತಿರುವ ನೆತ್ತರುಡಿಯ ಶಬ್ದಗಳು. ಅವೇನು ಸಿಟ್ಟಿನುರಿಯಂತೆ ಬರುವ ಯಮನ ಕೋಣನ ಕಟ್ಟ ಧ್ವನಿಯೋ, ಕರಗಿದರಿ ಭೂಮಿಗೆರಗುವ ಕಂಡ ಬೇರುಣ್ಣದ ರೆಕ್ಕೆಗಳ. ದ್ರೌಪದಿ, ಏನಾದರಾಗಲಿ ಘಟತಾನೆ ಗರತಿಯ ಗಾಂಭೀರ್ಯದ ಗಂಜಿಕೆ ತರದು ಈ ನಶ್ವರ ವಿಶ್ವದ ಆಚೆಯ ಪ್ರಭಾಮಯ ಪ್ರಕಾಶ ಪ್ರದೇಶದಲ್ಲಿ ನೆಲೆಸಿರುವ ನಿತ್ಯ ವಸ್ತುವೆ ಈ ಭೂಮಿಯ ಮೇಲಿನ ಎಲ್ಲಾ ಬದಲಾವಣೆಗಳ ಯೋಚಿಕ ನಿಂತರು. ಅದೇದಕ್ಕೋ ನನ್ನ ಹೊಟ್ಟೆಯೊಳು ಉರಿ ಎತ್ತಿದೆ. ಕಿರುಹೃದಯ ಒಣಗಿದೆಲೆಗಳ ತಿರುಗಿಸುವ ಬಿರುಗಾಳಿಯ ಸುಳಿಯಳು ನನ್ನ ತನು ತಿರುಗುತ್ತಿದೆ ಎನ್ನುವಂತೆ ಭಾಸವಾಗುತ್ತದೆ. ಅಣ್ಣ ನಾನಾವ ಬಿರುಗಾಳಿಯ ಸುಳಿಯಳು. ದಿವ್ಯ ದೈತ್ಯ ಮಿಂಚನುಂಡವನ ಎದೆಯುಸಿರಿನ ಸುಳಿಯೋಳು ಸಿಲುಕಿರುವೆ. ಸಿಡಿಲ ಸಿಟ್ಟಿನಿಂದ ಹೆಡೆಯೆತ್ತಿ ಬುಷ್ ಕೊಡುವ ಕಾಳ ಸರ್ಪದ ವಿಷದುಸಿರಿನಲ್ಲಿ ಸಿಲುಕಿರುವೆ. ಅದೇದಕ್ಕೂ ನನ್ನ ಸರ್ವಾಂಗದೊಳು ನಡುಗು ಇದರ ಕುತವನ್ನು ಹೊರಗಿಡುವಂತೆ ಇದೆ ಕೊಡುವ ಚುಚ್ಚು ಶಬ್ದಗಳು. ಅವೇನು ಲೋಕ ಮಾಹಿರದ ಬಾಯಿಗಳು. ದ್ರೌಪದಿಯ ಒಡಲ ಮುತ್ತುಗಳೊಡೆದು ಪುಡಿ ಪುಡಿಯಾಗುವವು ಅಶ್ವತ್ಥಾಮನೆಂಬ ಬದ್ದಾನೆಯ ತುಳಿತದಲ್ಲಿ. ಧನಿಯ ಋಣವ ಮುಟ್ಟಿಸುವಲ್ಲಿ ಸಂತೃಪ್ತಿಯ ಶೋಧಿಸಿದನಯ್ಯೋ ಅಶ್ವತ್ಥಾಮ ವ್ಯರ್ಥ. ಉಪ ಪಾಂಡವರ ಕೊಂದು ಅವನಾಗುವನು ದಿಗ್ಮೂಢ. ಪಾಂಚಾಲಿಯ ಶೋಕ ಜ್ವಾಲಾಮಯ ಹೃದಯ ದುಸಿರಿಗೆ ಊದರಿ ಬೀಳುವುದು ಅಶ್ವತ್ಥಾಮನ ಹನೆಯ ಮಣಿ. ಆನಂದ ಹೊಂದುವುದು ಈ ಮಹಾಭಾರತವು ದ್ರೌಪದಿಗೈದ ಧನುರ್ವೇದ ಗಾಯನದಲ್ಲಿ ನಲಿಯುವುದು ನೆಲ ಅಶ್ವತ್ಥಾಮನ ಹನಿಯ ರಕ್ತ ಸ್ನಾನದಲ್ಲಿ ಸಂಗಮಿಸಿತು ಈ ಕಾಳರಾತ್ರಿ.
ಸಂಗಮಿಸಿತು ಈ ಕಾಳರಾತ್ರಿ, ಮಕ್ಕಳಿಗೆ ರಕ್ತದ ರಕ್ತ ರಾತ್ರಿ. ಪ್ರವಡಿಸಿದರು ಪಾಂಡವರು ಪ್ರಗಾಢ ನಿದ್ರೆಯೊಳು. ಓ ಪಾಂಡು ನಂದನರೇ, ಮೋಸವೆಂಬುದು ಎಲ್ಲಿಯವರೆಗೆ ನಿಸ್ತರಿಸಿ ನಿಲ್ಲುವುದು? ಸಾತ್ವಿಕ ಕಲೆಯ ಸೋಗಿನಲ್ಲಿ ಮೋಸದ ಮುಸಿ ಕತ್ತಲು ಮುನುಗಿಸಿದಿರಲವೋ? ಭೀಷ್ಮ ದ್ರೋಣರನು ಕಾಣಿರೋ ಕಾಣಿರಿ. ಸೇಡೆಂಬ ಸೈತಾನ ನಿಷ್ಠರುನು. ಆ ಸೇಡೆಂಬ ಸೈತಾನನಿಗೆ ನಾನು ಕುಡಿಸುವನು ಗಂಡು ಗಲಿಗಳ ಗಂಡರೆಂದೆನಿಸಿದ ಪಾಂಡವರ ಗುಂಡಿಗೆ ಬಿಸಿ ರಕ್ತಪಾನ. ಹರಿ ಬಡಿದು ತಿನ್ನಲಿ ಹತ್ತು ಆಗೊಮ್ಮೆ ಸೋಲಲ್ಲಿ ಈಗೊಮ್ಮೆ
ಸಿಕ್ಕನು ಅಶ್ವತ್ಥಾಮನು, ಕೈಗೆ ಸಿಕ್ಕನು ಅಶ್ವತ್ಥಾಮನು. ಓ ಭೀಮದೇವ, ಬಲ್ಕದೆಯಿಂದ ಹೊಡೆದು ಹಾಕಿವನ. ಓ ಪಾರ್ಥದೇವ, ಕೋರ್ಕಡೆಸಿದು ಕೊಲ್ಲುವ ಇವನನ್ನು. ಬೀಸಿ ಹೊಡೆದೊಡೆಯ. ಏನು ಶಿಬಿರಿದು? ಇದು ಪಾಂಡವರ ಶಿಬಿರ. ಇದು ಪಾಂಡವರ ಶಿಬಿರ. ಇದೇನಿದು ಬೆದರು? ಭೀಮನೆಂಬ ಬೆದರು. ಯಾರಲ್ಲಿ ಯಾರಲ್ಲಿ ಆ ಹೆಣದ ಕೊಡವೆಯಲ್ಲ? ಅಯ್ಯೋ ಅಯ್ಯೋ, ನನ್ನ ಕನ್ನ ಮಗಳಿನ ಯಾರ ಪಾಪಕ್ಕೆ ನಿಮ್ಮನ್ನ ಕಡಿದರಲ್ಲ? ಯಾರ ಪಾಪಕ್ಕೆ ನಿಮ್ಮನ್ನ ನಾನು ಅರೆಂದು ಕೇಳಿದ್ರ? ನಾನು ಕಾಳಿ, ಕಾಳ ಭೈರವಿ, ಕಾಳ ಭೈರವಿ. ಅಲ್ಲವಪ್ಪ, ಅಲ್ಲ, ನಾನು ನಿಮ್ಮ ತಾಯಿ, ನಾನು ನಿಮ್ಮ ತಾಯಿ. ಅಂಜಲಿ ಪಂಚವಲ್ಲವೇ? ಏನಿದು ಅಭಿಮನ್ಯು, ಇಷ್ಟು ಬೇಗನೆ ಬಂದೆ? ಓ, ನಿನ್ನ ತಮ್ಮಂದಿರನ್ನ ಕರೆದೊಯ್ಯುವುದಕ್ಕಾಗಿ ಬಂದಿರುವೆಯಾ? ನಿನ್ನ ತಮ್ಮಂದಿರನ್ನ ಕರೆದೊಯ್ಯುವುದಕ್ಕಾಗಿ ಬಂದಿರುವೆಯಾ? ಅಯ್ಯೋ, ನನ್ನ ಕರುಣಗಳನ್ನೇ ಕಡಿದೊಗೆದರು. ನಾನು ಪಾಪಿ, ಚಾಂಡಾಲಿ, ದುಷ್ಕರ್ಮಿ. ಪುಡಿ ಪುಡಿ ಮಾಡಿ ತೀರ್ಥರಾಗಲಿಲ್ಲನ್ನು ಕಟ್ಟದಿದ್ದರೆ ಈ ಭೀಮನ ಬಾಳು ಹಾಳು. ಬಾ ಕಾಣರಾಹುವೆ, ಬಾ ಕೇಡಿನ ಕೇತುವೆ, ಬಾ ಅಮಂಗಲದ ಅಮಂಗಲದೇ, ಬಾ ಎಲ್ಲವನ್ನೂ ನುಂಗಿ ನೀರು ಕುಡಿಯುವ ಸದಿಯೇ, ಬಾ. ನೀವೆಲ್ಲರೂ ಬನ್ನಿ, ಬರಿದಾದ ನನ್ನೆದೆಯ ತುಂಬಿ. ನರಕಡೆ ನರಕಡೆ ಕೇಕೆ ಹಾಕಿ, ಹಾಲಕ್ಕಿಗಳೇ ಹಾಡಿ. ಗೂಬೆಗಳೇ ಕೂಕೆನ್ನಿ. ಯಾಕಂದ್ರೆ ಯಾಕಂದ್ರೆ ಈ ಕಾಳರಾತ್ರಿ ರಕ್ತರ, ಈ ಕಾಳರಾತ್ರಿ ರಕ್ತರಾತ್ರಿ, ಈ ನೋಡಿಗ ನಾರನೆರೆ ದ್ರೌಪದಿಯ ಹೊಟ್ಟೆಯಿಂದ ಹುಟ್ಟಿದ ಉಪಪಾಂಡವರು ಇದು ರುಂಡಗಳಿಲ್ಲದ ಮುಂಡಗಳು ಹರಿದು ಬಂದ ನೆತ್ತರ ನಡೆ ಏಡಿ ಆಚೆಗೆಂದು ನಮಗಿಂದು ಹೇಳುತ್ತದೆ. 18 ಅಶ್ವ ಸೈನ್ಯವನ್ನೊಳಗೊಂಡ ಕುರುಕ್ಷೇತ್ರದಲ್ಲಿ ಕಡಿಗೈವರೆ ಉಳಿಯಲೆಂದು ಅವನೇ ಈ ಬಾರ ಹಿಡಿಯಲೆಂದು ರಚಿಸಿದೇ ಈ ರಕ್ತರಾತ್ರಿ ನಾಟಕವ. ಏನು ಹುಚ್ಚಿದು ಧರ್ಮರಾಜನೇ, ನಿನಗೂ ಮಾಯೆ. ಕತ್ತರಿಸಿ ಕಡಿದು ಹಾಕು ಈಗ ನಿನ್ನ ಬಿಗಿದಿರುವ ಮಾಯಾಪಾಶ. ಕಿತ್ತೊಗೆದು ದೂಡಾಚೆ ದೂರ ಮಕ್ಕಳ ಮೋಹ ಮಮತೆಗಳ ಬೇಡ.
ಎಂದಾದರೊಂದು ದಿನ ಈ ದೇಹ ಬರೀ ಎಲುಬುಗಳ ಗೂಡು, ನೂರಾರು ವಿಚಾರಗಳು, ನೂರಾರು ವಿಕಾರಗಳು ಇಲ್ಲಿ ಕೊನೆಗೊಂಡು ಬಾಳಿನ ಸಿಹಿ ಕೈಗಳನ್ನುಂಡು ಬೆಳೆದು ನಿಂತ ದೇಹ ಸಾಯುವ ಸಮಯದಲ್ಲಿ ಏನೊಂದಿಲ್ಲ, ಯಾರೊಬ್ಬರಿಲ್ಲ ಅಂತ್ಯದಲ್ಲಿ. ಕನಕ ಕಾಮಿನಿ ಕಶ್ಯಪ ಪ್ರಕಾರತ್ರಯದ ಭರತಿಯಲ್ಲಿ ಹರಿಯ ಬಯಲಿಲ್ಲಿ ಎಂತಾದರೂ ಈ ಕಾಳರಾತ್ರಿ ರಕ್ತರಾತ್ರಿ ಆಯಿತೆ. ಅದು ನಿಸರ್ಗದಿಚ್ಛೆ ಎಂಬುದನ್ನು ನಾನು ಕಂಡಿದ್ದೇನೆ. ನಾವು ಕಂಡಿರಲಿಲ್ಲ. ಅಂತೆಯೇ ನೀನಾದೆನು ಧರ್ಮಜನೆ. ದುಃಖದ ಹುಚ್ಚಿನಲ್ಲಿ ಹುಚ್ಚೆದ್ದು ಹೊರಟು ಹೋದ ದ್ರೌಪದಿಯ ಶೋಧಿಸುವ ನಡೆ. ರಾಜೇಂದ್ರ, ನೀನು ಕನಸಿನಲ್ಲಿ ಕಾಣುತ್ತಿದ್ದ ಪಾಂಡವ ಪೃಥ್ವೇನು ನೋಡು, ಕನಸಿನಲ್ಲಿ ಆ ಪಾಂಡವರ ತಲೆಗಳನ್ನು ತಂದಿರುವೆ. ಗುರುಪುತ್ರ, ಎಲ್ಲಿ ಆ ತಲೆಗಳು? ಇವಾಗೆಲ್ಲಿ ಆ ಕೃಷ್ಣ ಎಸಗಿದ ಬಲೆಗೆ ಬಲೆಗಳೆಲ್ಲರೂ ಈ ಭೂಮಿಯ ಮೇಲೆ. ಓ ಗುರುಪುತ್ರ, ಇವು ಪಾಂಡವರ ತಲೆಗಳಲ್ಲ, ದ್ರೌಪದಿಯ ಹೊಟ್ಟೆಯಿಂದ ಹುಟ್ಟಿದ ಒಬ್ಬ ಪಾಂಡವರ ತಲೆ. ಬಾಲ ಹತ್ಯೆ ದೋಷಕ್ಕೆ ಗುರಿಯಾಗಲವೋ ಧ್ವನಿ. ತೋಳವು ತತ್ತರಿಸುತ್ತಿದೆ, ಬಾಳು ಬಿರಿ ದೊರೆಯುತ್ತಿದೆ. ಏನು ಧ್ವನಿ? ಶೋಕ ಸಂತಾಪಗಳ ಕಿಡಿದುಂಬಿದ ಸ್ವರವೇನು? ಕೇಳದು ಕೌಂತ್ಯರ ಗುಡುಗು. ಮುಂದಿನ ಕೆಲಸದಲ್ಲಿ ತೊಡಗು. ತೊಲಗು ತೊಲಗು ಗುರುಪುತ್ರ, ತೊಲಗು. ಮುಂಬರುವ ಕಾಲಗತಿ ವಿಚಿತ್ರ. ತನುವಿನ ಋಣ ತೀರುತ್ತಿದೆ. ತಡ ಮಾಡದೆ ಕಳುಹು ಭಾನುಮತಿಯ. ದೊರೆಯೇ, ಭಾನುಮತಿ ಅಕ್ಕ ಬರುತ್ತೀಹರು, ನಾನಿಲ್ಲಿ ನಿಲ್ಲಲಾರೆ. ಹತ್ತುವುದಿನ್ನು ದುಃಖದ ಕೆಚ್ಚು. ಶೋಕ ವಿಫಲರನ್ನು ಸಂತೈಸುತ್ತರೆ ನಾನು ಗದ್ಗದಿತನಾಗಿ ಅಳುವು ಉಕ್ಕಿ ಬರುವುದು ಸಹಜ. ಕಣ್ಣೀರು ಹರಿದಾಗಲೇ ದುಃಖಿತರೆದೆಗೆ ಸ್ವಲ್ಪ ಶಾಂತಿ. ಏನು ವಿಚಾರ ಧ್ವನಿ? ಶುಷ್ಕ ತತ್ವ ತರವಲ್ಲ ಸುಡುಗಾಡಿನಲ್ಲಿ. ಆದರೂ ಆನಂದವೆನಗೆ ಸುಡುಗಾಡಿನಲ್ಲಿ. ಓ ತತ್ವಜ್ಞಾನಿ ಕೌರವೇಂದ್ರ, ಮಧುರ ಮಿಕ್ಕಿಂದ ಮೆಚ್ಚಿದ ಕನಸಷ್ಟು ಕುರುಡು ಮಾಡಿರುವುದು ಈ ಜನ ಜಗತ್ತನ್ನು. ಹುರುಳಿಲ್ಲ, ಹುರುಳಿಲ್ಲ. ಹೊರಡುವಷ್ಟೊತ್ತಮ ಹೊರಡು. ತಿರುಗಿಲ್ಲಿಗೆ ಬರಲು ಹೋಗುವೆ. ಆಗ ಈ ಭೂಮಿ ಒಳಗೆ ಕಾಣಿಸಿಕೊಳ್ಳುವೆ ಚಿರಂಜೀವಿಯಾಗಿ.
ನಮಸ್ತೆ. ಓಂ ಸ್ವಸ್ತಿ ರಾಜನ್, ನಿಜ ಸಾರ್ವಭೌಮ ನೀನಿನಗೆ. ಮುಂಬರುವ ದಿನಗಳಲ್ಲಿ ನಿನ್ನ ಜೀವನ ಚಿತ್ರವನ್ನು ಚಿತ್ರಿಸಲಿರುವ ಕವಿಗಳಿಗೆ ಕಾಲ ಕಾಲಕ್ಕೆ ಕಾಣಿಸಿಕೊಂಡು ಕಥಿಸುವೆ ನಿನ್ನ ಸಚ್ಚರಿತೆಯ ಚಿತ್ರ. ಚಂದ್ರ ಸೂರ್ಯರಿರುವ ಭಾನುಮತಿ, ಭಾನುಮತಿ. ಅಪ್ಪಾಜಿ ಅಪ್ಪಾಜಿ ಇದೇನು ಇಷ್ಟೊಂದು ನೆತ್ತರು ಹೊರಟಿದೆ? ಬಾ ಮಗು, ಬಾ ಇಲ್ಲಿ. ಮಗು, ನಾನು ಸಾಯುವೆನು. ಅಪ್ಪಾಜಿ ಅಪ್ಪಾಜಿ ನನ್ನನ್ನು ಯಾರು ಸಂರಕ್ಷಿಸುವವರು ಅಪ್ಪಾಜಿ? ನನ್ನ ತೊಡೆ ಬಡಿದು ನನಗೆ ಸಾವು ಬರಮಾಡಿದ ಆ ಬಲಶಾಲಿ ಭೀಮನೇ ನಿನ್ನನ್ನು ಸಂರಕ್ಷಿಸುವನು. ಅಪ್ಪಾಜಿ ಭಾನುಮತಿ, ಮಗು, ಮಗು, ಭಾನುಮತಿ. ಬಾಣ ಬಾಂಧಳಕ್ಕೆ ಚಿಮ್ಮಿ ಭೂಮಿ ಗೆಳಗಿ ಕಾರುತ್ತಿದೆ ಕಾಡಾನಲ ಕಿಚ್ಚು. ಕಿಚ್ಚು ಹೊತ್ತಿ ಬಿತ್ತರಿಸಲಿರುವುದು ಉತ್ತರೆಯ ಸುತ್ತಮುತ್ತಲು. ಎಲ್ಲ ಕಲ್ತಾರೆ ಮಾತ್ರಿದ್ದೇವೆ. ಮುಖ ಮಾರ್ಯ ಮಾಡಿಕೊಂಡು ಜಾರಿರುವುದೆಲ್ಲಿಗೆ? ಅಗ್ನಿ ಬಾಣದಿಂದ ಜಿರ್ರೆಂದು ಜೀವ ಕಿತ್ತು ನುರಿಯನು. ನಂದಿಸುವ ನಿಪುಣರು ನಿಮ್ಮಲ್ಲಿದ್ದುದಾದರೆ ಬನ್ನಿ, ಬನ್ನಿ, ನನ್ನ ಎದುರಿನಲ್ಲಿ ಬನ್ನಿ. ಎಲೆ ಉತ್ತರ ನಿನ್ನ ಸುತ್ತಮುತ್ತಲ ಮತ್ತೆ ನಿನ್ನ ನೆತ್ತಿಯ ಮೇಲೆ ಈ ನನ್ನ ಬೆಂಕಿನಿ ಅಗ್ನಿಲಿದೆ. ಎಲ್ಲರೂ ಕೌತೇರೆ ಮಾತ್ರಿಸಿರೆ ಮುಖ ಮರೆ ಮಾಡಿಕೊಂಡು ಜಾರವಿನಲ್ಲಿಗೆ ಕೌರವರನ್ನು ಕೊಂದ ರಣಕಾಳೆಯ ಜೀವಾಗ್ರದಲ್ಲಿ ನೀವು ಕಟ್ಟಿದ ಜಯಸಿರಿಯ ಪಟ್ಟ ಗಾಳಿ ಒಟ್ಟ ಎಲೆ ಉತ್ತರೆ ಧನುರ್ವೇದವ ಶರಣೆಂದರು. ಕುಕ್ಕುಡುವುದು ಬೆಂಕಿ, ಸರ್ವಭಕ್ಷಕನಾದ ಅಗ್ನಿ ದೇವನಿಗಿಲ್ಲ ಅಂತ ಕರುಣ. ಕ್ಷುದ್ರರಲ್ಲಿ ಕ್ಷುದ್ರತಮ ನರನು ನೀನಾದಿಲ್ವೋ? ಗಂಡರು ಹೊತ್ತಿಸಿಕೊಂಡು ಸೇಡಿನ ಕಿಚ್ಚದು ಉನ್ಮತ್ತ ಅಕ್ಷಯ ಬಾಣ ಗುರುಗೊಳ್ಳಿಗಳ ಜಾಲದಲ್ಲಿ ಬೀಳಲುರುಳಿ ನಿನ್ನ ಗರ್ಭಸ್ಥ ಪಿಂಡ. ಇಲ್ಲ, ಸಮುದ್ರದ ಒಳಗಳು ಮುತ್ತಿಗೆ ಕಂದಿಲ್ಲ ಕುಂದಿಲ್ಲ ಬಡಬಾರರು ಬುಕ್ಕಿಸಿದರು. ಕನಸಿನ ಆಕಾಶವೆನಿತು ಹಿರಿದಾದರೇನು, ನನಸಿನ ರೌದ್ರವನ್ನೇ ಸಹಿಸಲಾರೆ ನೀನು. ಇನ್ನು ದಿಟವೆಂಬುದೆಲ್ಲವೂ ದೊರೆಯುವುದು ನನ್ನ ಕೈಗೆ, ಸಟ ಎಂಬುದೆಲ್ಲವೂ ಸುಡುಗಾಡಿಗೆ. ಸತ್ಯ ಹೋದಂತಿದೆ ಅಂದ ದ್ರೌಪದಿ. ಸತ್ತಿಲ್ಲ ಸತ್ತಿಲ್ಲ ಸೌಭದ್ರ ನರಸಿಯೇ, ನಾನು ಬೆಂಕಿ ಮಗಳೆಂಬುದನ್ನ ಕನಸದಲ್ಲಿ ಗರ್ವದಲ್ಲಿ ಬೆಂಗಣಿಯ ಬಿಟ್ಟು ನಿಬ್ಬೂಡನಾದಿಯೇನವೋ ದ್ರೋಣಿ. ಸಮರ ಸೆಣಸಾಟದಲ್ಲಿ ಕಂಗೆಡಲು ಕೌತೆಯರು ಅವರಲ್ಲಿ ಮುನ್ನುಗ್ಗುವ ಚೈತನ್ಯವನ್ನು ಎಬ್ಬಿಸಿದೆ. ದರ್ಪವು ಧೈರ್ಯವು ತುಂಬಿಕೊಂಡಿದ್ದ ಕುರುಕ್ಷೇತ್ರದ ಹಿನ್ನೆಲೆಯೇ ನಾನಾಗಿದ್ದೆ. ನನ್ನ ಪಾದದಿಂದ ಹುಟ್ಟಿದೆನ್ನುವಂತೆ ಈ ವಿಪ್ಲವದ ರಕ್ತ ನದಿ ಹಬ್ಬಿ ಹರಿದಿದೆ. ಎಲ್ಲವನ್ನು ತಿಳಿಯದಲೆ ಕಿರುದೆಲೆಯವನಾಗಿ ಈ ಮಾತೃ ಹೃದಯದ ಮುತ್ತುಗಳನ್ನು ನಡೆಯುವ ದ್ರೋಣಿ. ನಿನಗೆ ಬಂದಿಹುದು ಅದೇನೋ ಕಾಲ ಬಾಲಕರ ಬಿಸಿಲಟ್ಟರ ಅರಿವಾಗಲಿವೆ ಆ ಬ್ರಹ್ಮ ಕಪಾಲಕ್ಕೆ. ದೀನ ದುರ್ಬಲರ ಹುಡುಗರ ಹೆಂಗಸರ ಕತ್ತುಗಳ ಕತ್ತರಿಸುವ ಸೇಡಿನ ಸೈತಾನನ ಕತ್ತಿ ಇನ್ನೂ ಮೊಂಡಾಗಲಿಲ್ಲವೇ? ಅಲ್ಲಿಗಿರುವುದು ಹಲವದೇ ಹೆದರಿಕೆ ಹೆಣ್ಣು. ಆ ಸೈತಾನನಿಗಿಲ್ಲ ಕರುಡಿಯ ಕಣ್ಣು. ಸಕ್ಕೇರಿದ ಸೈತಾನನ ಕಣ್ಗುಡ್ಡೆಯ
ಸೆರಗೊಟ್ಟಿ ಬೇಡಿಕೊಳ್ಳಬಾರದು. ಇನ್ನು ಅಬಲೆಯರು ಸಬಲೆಯರಾಗಬೇಕು. ಈ ಉತ್ತರ ಎದೆ ಕಥಕಥನೆ ಕುಡಿದು ಸಂತಾಪದ ಉದ್ರೇಕದಲ್ಲಿ ತಾಳ್ಮೆಯ ತಾಳ ತಪ್ಪಿ ವಿಕಾರಗಳೆಂಬ ವಿಷ ಸರ್ಪಗಳು ಬುಸುಗುಡುತ್ತಿವೆ ಎಲ್ಲಿ ಹುಟ್ಟದು ಎಂದೆದೆಗಳಲ್ಲಿ ಎದ್ದಿರುವ ಸೇನೆಂಬ ಬಡಬಾಳಕ್ಕೆ ಆ ಅಶ್ವತ್ಥಾಮನ ಕೊಚ್ಚಿಕೊಳ್ಳಲೇನು ನಿಮ್ಮೆಲ್ಲರೂ ಬದಿಗಿರು. ಥಡೆ ಉತ್ತರೆ ಥಡೆ ಕಳೆದು ಈ ಬೋಡ ಗಳಿಗೆ ಒಡಕ ಗಡಿಗೆಯಾಯ್ತು. ಹಸಿ ಗಡಿಗೆಯೋ ಸೆರೆ ಸುರುವಿನಂತಾಯ್ತಯ್ಯೋ. ಬೆಂದವನ ಬಸಗಳು ಕಂಗಡಿಯು ಜಲ ಹೊಯ್ದು ಬಸಳದ ಕಿಚ್ಚು ಬೆನ್ನು ಹತ್ತಿರಂತೆ ಬೆನ್ನು ಹತ್ತಿರುವನು ಆ ಅಶ್ವತ್ಥಾಮ ಸೈತ. ಇಂತಾದ್ರೂ ತಡೆಯೆಂದು ನುಡಿಯುತ್ತಿರಲ್ವೇ ಪಾರ್ಥರಾಜನ್? ತಾಯಿನ ಮನೆಯಲ್ಲಿರುವ ಈ ರಂಡೆ ಬೆಳೆಗಳನ್ನು ಎತ್ತುಕೊಳ್ಳಿ ನಿಮ್ಮ ಕೈಗಳಿಗೆ. ನಿಮ್ಮ ಧನರ್ಪಾಣಗಳು ಕೊಡಿ ನನ್ನ ಕೈಗೆ. ಮನೆಯ ಗಂಡಸರು ಷಂಡರಾಗಿದ್ದವು ಷಂಡರಾಗಿ ಪುಂಡರ ಮುಂದೆ ತಲೆಬಾಗಿ ನಿಲ್ಲಲು ಆ ಮನೆಯ ಗರತಿಯು ಗಂಡು ಬೀರಿಯಾಗಿ ಪುಂಡರ ತಲೆ ಹೇಗೆ ತೆಗೆಯಲೆಂಬ ಚಿತ್ತ ಕೆತ್ತಿ ತೋರಿಸುವೆ ನಿಮ್ಮ ಹೊತ್ತ ಗಂಡಸರಿಗೆ. ಸಾಕು ಶಾಮೆ ಸಾಕು. ಆ ಮಹಾಕಾಳಿಯ ಕಂಠದ ಭೈರವಿಯ ರಾಗದ ಸ್ವರಗಳಿವೆ ನಿನ್ನದೊಂದೊಂದು ಶಬ್ದದಿಂದ. ದ್ರೌಪದಿ, ಕುರುಕ್ಷೇತ್ರದಿಂದ ನಾವು ಕಳಿಸಿಕೊಟ್ಟ ಸರಕುಗಳನ್ನು ಇಳಿಸಿಕೊಳ್ಳಲು ಸ್ಥಳವಿಲ್ಲ ಯಮನ ಲೋಕದಲ್ಲಿ. ಮೂರು ಲೋಕದ ಗಂಡ ನಾನಾಗದಿದ್ದರೆ ಮೂರು ಲೋಕದ ಗಂಡ ಇನ್ನಾವನಿಲ್ಲ. ಜಯಲಕ್ಷ್ಮಿ ವಲ್ಲಭ ನಾನಾಗದಿದ್ದರೆ ಜಯಲಕ್ಷ್ಮಿ ವಲ್ಲಭ ಇನ್ನಾವನಿಲ್ಲ. ನನ್ನ ರೋಮ ರೋಮದಲ್ಲಿ ರಕ್ತ ರಕ್ತದಲ್ಲಿ ರುದ್ರ ರಸಾಯನವೇ ತುಂಬಿ ತುಳುಕಾಡುತ್ತಿದೆ ನನ್ನ ಮೈ ತುಂಬ. ನನ್ನ ಕಣ್ಸನ್ನೆಗೆ ಕುಣಿವಳು ಆರನ ಕಾಳಿಕಾಂಬ. ಇನ್ನು ಮಾತಿನ ಮಲ್ಲರಾಗಿರುವಿರಲ್ಲ, ಕ್ಷತ್ರಿಯ ಮಲ್ಲರಾಗಿ ಅಶ್ವತ್ಥಾಮಗೆ ತನ್ನ ಕೃತಕ ಕರ್ಮ ಫಲ ತಿನ್ನಲು ಹಚ್ಚಿ. ಸಾಧ್ಯವಿಲ್ಲ ಉತ್ತರೆ, ಸಾಧ್ಯವಿಲ್ಲ. ಪಾಂಡವರ ಬಿಲ್ಲಿಗೆ ಅಶ್ವತ್ಥಾಮನೆದೆ ರಕುತವ ಕುಡಿಯುವುದಕ್ಕೆ ಗೆಲ್ಲುವುದು ಅಸಾಧ್ಯ ಗುರುಪುತ್ರನನ್ನು. ಅರ್ಜುನ, ಕಲ್ಪದ ಕಜ್ಜವನ್ನು ಕೊನೆಗಾಣಿಸಲಿಕ್ಕೆ ನಿನಗೆ 18 ದಿನಗಳು ಬೇಕಾದವು. ಆದರೆ 18 ನಿಮಿಷಗಳು ಸಾಕು ಆ ಕಲ್ಪದ ಕಜ್ಜವನ್ನು ಕೊನೆಗಾಣಿಸಲಿಕ್ಕೆ ಆ ಅಶ್ವತ್ಥಾಮನಿಗೆ. ಕೃಷ್ಣ, ಯಾವಾಗಲೂ ಅರ್ಜುನನ ಎದುರಾಯನ್ನು ಬಂಧಿಸುವುದು ಬಲು ಅಕ್ಕರೆ ನಿನಗೆ. ಇದರಲ್ಲಿ ಕವಿಯ ಅತಿಶಯೋಕ್ತಿ ಇಲ್ಲ ಭೀಮ. ಕಲ್ಲಿನಲ್ಲಿ ಒಲಗಿರುವ ಅಣುಗಳನ್ನೆಬ್ಬಿಸಿ ಬೃಹತ್ ಬ್ರಹ್ಮಾಂಡದ ತುಂಬ ಕಬ್ಬಗೆಯ ತುಂಬಿಸಿ ರುದ್ರಾಗ್ನಿ ಜ್ವಾಲೆ ಧಗಧಗಿಪ ಬೆಟ್ಟ ನಿಟ್ಟುಗಳ ಸುಟ್ಟುರುವಂತೆ ಸಗುವ ಆ ಅಶ್ವತ್ಥಾಮನ ಬಿಲ್ವಿದ್ದಿಗೆ ಇಲ್ಲಿಂದಲೇ ನಮೋ ಎಂಬೆ. ಇರುತ್ತಿಲ್ಲ ಈ ಮಾತಿನವರು. ಎಂದಾದರಾಗಲಿ ಕೃಷ್ಣ ಭಕ್ತಿ ನನಗುಂಟು, ಕೃಷ್ಣ ಶಕ್ತಿ ನನಗುಂಟು. ಈ ಕೃಷ್ಣ ನಾಮ ಗರ್ಜನೆಯಲ್ಲಿ ಈ ಪಾಂಡಿವ ಬಿಲ್ಲಿಗೆ ಗುರಿ ತಪ್ಪದು ಎಂದು. ನಿನ್ನ ಒಲುಮೆಗಳಲ್ಲಿ ಹಂಸನಾಗಿ ತೊಳೆದ ಈ ಗದೆಗೆ ಅಗಾಧಗಳ ಸಾಧ್ಯ. ಕರುಣಾಳವೇ, ಇದುವರೆಗೂ ನಮ್ಮ ಕರೆಪಿಡಿದು ನಡೆಸಿರು. ಇನ್ನು ಮುಂದಾದರೂ ನನ್ನಿಂದ ಹಿಂಸೆ ಆಗದು ತಂದೆ. ಓ ಧರ್ಮಾತ್ಮನೇ, ನಿನ್ನನ್ನು ನೋಡಿದರೆ ನಗುವರು ಈ ಮಂಕು ಮಾನವರು. ಆದರೆ ಹೊಟ್ಟೆ ಕಿಚ್ಚಿನ ಹೊಗೆಯ ಉದರದೊಳು ಬಿದ್ದು ಒದ್ದಾಡುತ್ತಿರುವ ಈ ಇದಕ್ಕೆ ದಾರಿ ತೋರಿಸಿ ಶಾಂತಿ ಸತ್ಯದ ಬೆಳಕು ನೀಡಿದವನು ನೀನೇ ಮಹಾತ್ಮನು. ಈ ಯುಗದ ಭಾರತದ ಭಾಗ್ಯ ವಿಧಾತನು ನೀನು. ಓ ದೇವದೇವ, ನಿಷ್ಕಾಮ ಸೇಯಮಯ ಶೀತಳ ಛಾಯೆಯಲ್ಲಿ ನಮ್ಮೆಲ್ಲರ ಸಂಕಟ ಕೊಯ್ದು ಪಾಂಡವರ ಪುಣ್ಯಮಯ ಜೀವನ ಚಾರಿತ್ರ್ಯ ಚಿನ್ನಾಂಬರವನ್ನು ಒಯ್ದು ಜೀವನದ ಕಲೆಯ ಕಸೂತಿಯನ್ನು ತೆಗೆದು ಮತ್ತದಕ್ಕೆ ಸತ್ಯದ ಬಣ್ಣವನ್ನು ಒಯ್ದು
ವಧಿಸಿದೆಯೋ ಹರಿಯೇ ಮಹಾಭಾರತಕ್ಕೆ, ಮಂಗಳಮಕ್ಕೆ ನಿಮ್ಮ ಆತ್ಮಕ್ಕೆ. ಓ ದೀನದಯಾಳು, ದುಃಖವೆಂಬ ದಶಕಂಠನನ್ನು ಸಂತೋಷವೆಂಬ ಶಿರದಿಂದ ಸದೆ ಬೆಳೆದ ಶ್ರೀರಾಮನ ಮುಖ ದಯಾಪರ, ನಿನ್ನದು ಕೃಪಾಛಾಯೆ. ಅಣ್ಣ, ಏನನ್ನ ಕಿವಿಗೊಟ್ಟು ಕೇಳುತ್ತಿರುವಿ? ಏನನ್ನ? ವೈಶಂಪಾಯನ ಸರಸಿಯ ಬಳಿಯಲ್ಲಿ ನಿಂತು ಅಶ್ವತ್ಥಾಮನು ಕೂಗುತ್ತಿರುವನು. ಏನಿದು ಅಣ್ಣ? ಇಲ್ಲ ಅಣ್ಣ, ಯಾರನ್ನ ಅವನು ಕೂಗುತ್ತಿರುವುದು? ಅಲ್ಲ ಪಾಂಚಾಲಿಯನ್ನು. ಏನಿದು ಅಣ್ಣ? ಅವನ ಸಾವು ನಿನ್ನ ಕೈಯಲ್ಲಿದೆ ತಂಗಿ. ಚಿರಂಜೀವಿ ಸಾಯುವನೆ? ದೇಹದೊಳು ಜೀವವಿದ್ದು ಸಾಯುವನು. ಅಂದರೆ ಅನಂತರ ಸ್ಪಷ್ಟೀಕರಣ. ಹಾಗಾದರೆ ಹೋಗಲೇ ಅಶ್ವತ್ಥಾಮನ ಕರೆಗೆ ಹೋಗೋಣವಿದೆ. ಹೊರಡು. ಹೊಟ್ಟೆಯ ಕರಳಿನ ದುಃಖ ಒತ್ತುತ್ತಿ ನೂಕುತ್ತಿದೆ ನನ್ನನ್ನು ಮುಂದೆ. ಶ್ರೀಕೃಷ್ಣನ ಕೃಪಾಛಾಯೆ ಓಡೋಡಿ ಬರುತ್ತದೆ ನನ್ನಲ್ಲಿ. ದಿಗಂತದವರೆಗೂ ಜಗದಗಲಕ್ಕೂ ಕೆಂಗಣಿಯು ಚಾಚಿದೀನೋ ನಾಲಿಗೆಯನ್ನು ಬಾಚಿ. ಅಶ್ವತ್ಥಾಮರ ಸಿಟ್ಟಿರು ಎಲ್ಲೆಡೆಗೆ ಕೊಂಡು ಮರೆಯಾದರೂ ಮಾದ್ರಿಜರು. ಅಯ್ಯೋ ನೀರು ನೀರು ಕೊಡಲಾರರಿಲ್ಲ ಇಲ್ಲಿ. ಯಾರು? ಅಶ್ವತ್ಥಾಮ. ನಿನ್ನ ಕೈ ನೀರು ಕುಡಿಯಲಾರೆ. ಕುಡಿದೊಡನೆ ಕರಗುವುದು ನನ್ನೊಡಲ ಬಸಿರು. ಕೈ ನೀರು ಕುದಿಯುವ ಅಗ್ನಿ ಜಲದ ಕುದಿ ಹೆಸರು. ಕೂಡಿಯದಿರೆ ಹಾರಿ ಹೋಗುವುದು ನಿನ್ನ ಜೀವ ಉಸಿರು. ಆಮೇಲೆ ತಾನು ಇರುವುದು ಪಾಂಡು ವಂಶದ ಕುರುಹು. ನಾನು ಇಚ್ಛಿಸಿಲ್ಲ, ನನಗೆ ಬೇಕಿಲ್ಲ ನಿನ್ನ ಮರಣ. ನಾನು ಇಚ್ಛಿಸಿಲ್ಲ ಕಲ್ಲೆದೆಯ ನಾನು ಕೇವಲ ಕೌಂಟೇರು ವಂಶಕ್ಕೆ ಕಾಲ. ಆದರೆ ಸೃಷ್ಟಿಸಿರುವ ದೇವತೆಗಳಿಗೆ ಭೂತ ದಯಾಲು ಇದನ್ನರಿಸು, ಸ್ವೀಕರಿಸು ಜೀವ ಜಲವ. ದೂರಾಗು ದ್ರೋಣಿ. ಓ ನೆತ್ತರುಡಿ, ಶೋಕಳಿತ ಸ್ತೋತ್ರದಲ್ಲಿ ಮುಳುಗೆದ್ದ ರಕ್ತ ಸಕ್ತ ಎದೆ ಉಸಿರು ಕಾಲ ಸರ್ಪದ ಬಿಸಿದಸಿರು. ಇವೇನು ಶಬ್ದಗಳು, ಸಿಡಿಲಿನ ಕಿಡಿಗಳು. ಆದರೂ ನನ್ನ ತನು ತೇಲುತ್ತಿದೆ ಆವುದು ಪವಿತ್ರ ಪೂಜೆ. ನನ್ನದು ಸಿಟ್ಟು ಸವಿಯುತ್ತಿದೆ ಯಾವುದು ಸಾಮೀಪ್ಯದ ಶಾಂತಿಯಲ್ಲಿ.
ಎನಿತು ಹಿರಿಮೆ ಎನಿತು ಗರಿಮೆ, ಗರತಿಯ ಹೃದಯ ನಿರ್ಮಲ ಛಾಯೆ, ಕೋಪ ತಾಪಗಳೆಂಬ ಹಗ್ಗಗಳ ಹೊಸೆದು ಕೆಳೆದಿರುವ ಹೊಣಿಕೆ ಕೂಡ ಗುರಿ ಹೊಳೆದು ಹೋಗುತ್ತಿದೆ ಹದಿಮದೆ ಹರೆಯದ ಹತ್ತಿರ. ನನ್ನದು ಮಾತು ಸೋತು ಮೂಕಾಯಿತು. ಜಾವು ಜಾವು ಜವದಲ್ಲಿ ನೀನು ಬಿಟ್ಟಿರುವ ಬಾಣ ಹುಟ್ಟುವ ಹಸುಳಿಗಾಗದಿರೆ ಗಂಟಲು ಗಾಣ. ಅಟ್ಟಿಸಲ್ಪಟ್ಟಂತಿದೆ ನಿನ್ನ ತ್ರಾಣ, ಶಿಶು ಹತ್ತದ ದೋಷ ಕಾವಾಗ್ತಿಯಲಿ. ಹಗೆತನವ ಸಾಧಿಸುವಲ್ಲಿ ಸುಳ್ಳಿನ ಸವಿ ಸವಿದ ಧರ್ಮರಾಯನಿಗೆ ದೋಷ ತಗಲಲು ನನಗೂ ಶಿಶು ಹತ್ಯೆ ಪಾಪ ತಗಲುವುದು. ಗುರುದ್ರೋಹದ ಪಿಡುಗು ಪಾಂಡವರಿಗೆ ಪ್ರಾಪ್ತವಾಗಿದೆ. ಪಾಪಾತ್ಮರು ರಣಕದನ ಗೆದ್ದರು, ಆ ಪರಮಾತ್ಮನಿಗೆ ಎಸಗಿದ ಪಿಡುಗಿನಿಂದ ಪಾರಾಗಲಾರರು. ನೀನಾವ ಜನ್ಮದ ವೈರಿಯಾಗಿ ಈ ಜನ್ಮದಲ್ಲಿ ಬಂದು ಬಳಸುತ್ತಿರುವೆಯೋ ನಾ ಕಾಣೆ. ದೀನದುರ್ಬಲರ ಕಾಡಿಕೊಳ್ಳುವವರ, ಕಾಮಿಣಿಯರನ್ನು ಕೆಡಿಸಿಕೊಳ್ಳುವವರ, ಹುಡುಗರನ್ನು ಹಿಂಸಿಸಿ ಜೀವ ಒಡೆಯುವವರ ಹೆದ್ದಾಯ ಗರಳು ಹಾದರವನ್ನಾಗಗಳು. ಮಚ್ಚು ಮಚ್ಚು ಬಾಯಿ ಉಚ್ಚರಿಸಿದರೆ ಕೊಚ್ಚಲ್ಪಡುವುದು ನಿನ್ನ ಕಳಬರ. ಆ ಉಪ ಪಾಂಡವರಿಗೆ ಎದುರು ಕೂತಿ ಹೇಳುತ್ತಿದೆ ನನ್ನ ಕತ್ತಿಯ ಕಡಿತ. ಚೂಡಾಗಿ ಕುಳಿತಿಯರಲ್ಲ ಕೌಂತ್ಯರೇ, ಈ ದ್ರೋಣಿಯನ್ನು ಧಿಕ್ಕರಿಸುವಂತ ನಿಪುಣರು ನಿಮ್ಮ ಧೀರನಾರು. ಸೇಡೆಂಬ ಸಿಂಹ ಔಡು ಗಚ್ಚೆ ನೆತ್ತಿ ನಿಂತಿದೆ. ನಿನ್ನೊಡನೆ ನನ್ನದೇ ತುಳಿದ ಪೌರುಷ. ಬಾಳಕ್ಕೆ ತುಂಡಾಗುವ ಪರ್ಯಂತ ಎಷ್ಟು ನೀರ ನೀಡಿದ್ರು ಆದರೂ ಬಾಯಾರಿಕೆ. ನಿನ್ನದು ಬಾಯಾರಿಕೆ ನಿಂತದು, ನಿನ್ನ ಹೂಮರಿ ತೊಟ್ಟಿಲಲ್ಲಿ ಅರಳುವ ಪರ್ಯಂತ. ಅಂದ್ರೆ ಅಷ್ಟೊಂದು ಪುಣ್ಯವತಿ ಪೃಥ್ವಿಕುಲ ಕಂಡಿಲ್ಲ. ಮಂಥನದಲ್ಲಿ ಮೂಡಿದ ವಿಷವು ಇದು, ಮುಂದೆ ಹುಟ್ಟಿ ಬರುವುದು ಅಮೃತ. ಮುಂದು ಹಿಂದಾಗುವುದು ನಿಶೆ, ವಿರಾಜಿಸುವುದು ವಿಷೆ. ನಿರಾಶೆಯಲ್ಲಿ ನಂಬದಿರಿ. ಸುಯೋಧನನ ಸ್ವತ್ತಾದೆ, ಪ್ರಳಯಕ್ಕಾರಿದ ಕಿತ್ತಾದೆ, ಶೌರ್ಯ ಸಾಗರ ಕೊತ್ತಾದೆ. ಓ ದ್ರೋಣಾರ್ಯರೇ, ನೀವಾಗಿರೇ ನನ್ನ ಜೀವನದ ಧ್ರುವತಾರೆ. ಭೂಮಿ ಬಾರಿನ ಗೊಂದಲದಿ ದಾರಿ ತಪ್ಪಿದರು, ದಿಕ್ಕು ತಪ್ಪೇನೋ ಎಂಬ ಆತ್ಮವಿಶ್ವಾಸದೊಳಿರುವೆ. ಕೆಲವೋ ಅಶ್ವತ್ಥಾಮ, ಹುಸಿಯ ತೊಟ್ಟಿಲು ಕಟ್ಟಿದವನು ನೀನೆಲ್ಲವೋ ಧರ್ಮ. ನಿನ್ನ ಮುಖಕ್ಕೆ ಮಸಿ ಮೆತ್ತಿ ಮೆರೆಯುತ್ತಿದೆ ದುಷ್ಕರ್ಮ. ನಾದ ಬ್ರಹ್ಮಣ ರುದ್ರ ವೀಣೆಯಲ್ಲಿ ನೀನೊಂದು ಅಪಶ್ರುತಿ. ಶಾಂತಿ ಬ್ರಹ್ಮಣ ಶಾಂತಿಯಲ್ಲಿ ನೀನೊಂದು ಪ್ರೇತ ಶಾಂತಿ. ಅಶ್ವತ್ಥಾಮ ಅಹಂಕಾರವನ್ನು ಕೊಯ್ದು ಎಳೆದಿರುವೆ ಓಡಿಕೆಯ ಗೋಲ. ಎಲ್ಲವೋ ನಿಂದು ಅಪಾದ ಮಸ್ತಕ ಬಾಳ ರಕ್ತದಲ್ಲಿ ತಪ್ಪದ ತೊಯ್ದಿರುವುದು ಬಾಳ ರಕ್ತದಲ್ಲಿ. ಆದರೂ ಈ ಪಾಪ ತೊಯ್ಯದೆ ಬರಿದು ಬರೀ ಬಡಬಡಿಸಿದರೇನು? ದೇವಿ ದ್ರೌಪದಿಯ ಬಿಟ್ಟ ನಿಟ್ಟುಸಿರು ಕಟ್ಟುವುದು ನಿನ್ನ ದೇಹದ ಎಲುಬುಗಳ ಸದರು. ಆದರೆ ಅಶ್ವತ್ಥಾಮ, ಅಮೃತದ ಮಳೆ ಬರಲಿ, ಕಾಲಕೂಟ ಇಸವೆಯಲಿ, ಶಿವರಾತ್ರಿ ದುಃಖವೆನಗೆ ಮಾರು. ಏನು ಬೇಕು ಕೇಳು. ನನಗಿಂದು ಬೇಕಾಗಿದೆ ನಿಪ್ಪಾಂಡವ ಪೃಥ್ವಿ.
ಬೀಸಿ ಮಿಂಚು ತಳಿಸಿ ಸಿಡಿಲು ಕಡಲಾಗಿ ದಗದಗಿಪ ಕುರುಕ್ಷೇತ್ರ ಸತ್ಯವಾಗಲಿಲ್ಲ ಪಾಂಡುನಂದನ ನಕ್ಕಲಕ್ಕೆ. ಈ ಕಾರ್ಮುಖವು ಕಿತ್ತೆಸೆಯುವುದು ಕೌಂತೆಯರ ಕಬ್ಬನ್ನು ಬಸುರ ಬಗೆದು ವಿಧಿವಕ್ಕನಾದರೆ ಅವನ ಮುಸುಡಿಯನ್ನು ತಿಕ್ಕಿ ತೆಗೆದು ನಾದುವೆನೋ ಈ ಕೋರ್ಕನೆಯ ಮನೆಯ ಮೇಲಿಂದ. ಧರ್ಮ ಸಿದ್ಧನಾಗು. ನಡೆಯಲ್ಲಿ ನುಡಿಯಲ್ಲಿ ಹಿಂಸೆಯನ್ನಿಟ್ಟು ಹೋರಾಡುವನು ಕಟುಕನೆ, ಕರುಣೆ ಇಲ್ಲದ ಕಟುಕನೆ. ಆರ್ವನು ಅಲ್ಲ, ಕ್ಷತ್ರಿಯನಂತೂ ಅಲ್ಲವೇ ಅಲ್ಲ. ಸಾರ್ವಭೌಮ ಸುಯೋಧನನ ಸುಡುಗಾಡಿ ಆಸೆಯನ್ನು ಸಫಲಗೊಳಿಸುವಂತ ಮಂತ್ರ ದೀಕ್ಷಿತನು ನಾನು. ಸಿಡಿದೊಡೆವ ಸಂಕುಳದಲ್ಲಿ, ಮಿಂಚುವ ಸಮೂಹದಲ್ಲಿ, ಕೃತಾಂತ ಕಾರಣ ತೋರ್ತೆಕ್ಕೆಲಿ ಬಂದು ಬೀಳುವ ಹತ ದೈವಿಯಂತೆ ನೀ ಬಂದಿರುವ ಭೀಮ. ಚಟ್ ಚಟ್ ಚಟ ಎಲ್ಲವನ್ನು ತೋರಿ ಠಳ ಠಳನೆ ದಿಟವೆನೆಗೆ ತೋರಿ ಭೌಟು ಬಾಟರನ್ನು ಅಪ್ಪಳಿಸಿ ಆರ್ಭಟಿಸುವ ಈ ಅಶ್ವತ್ಥಾಮನಲ್ಲಿ ನಿಲ್ಲುವವನನ್ನು ನೀಡಲಿಲ್ಲ ಈ ಭೂಮಿ ತಾಯಿ. ಎಲ್ಲ ಭೀಮ ಕೊಂಡಿ ತುಂಬ ಅನ್ನವ ತಿಂದು ಬೆಟ್ಟದಂತೆ ಮೈ ಬೆಳೆಸಿಕೊಂಡ ಬಕನಲ್ಲ ಈ ಅಶ್ವತ್ಥಾಮ. ಕಂಡ ಕಾಮಿನೀರಂ ಕಾಮಿಸಿ ಮೋಸದ ಕೆಂಡದಳು ಕೈಯಿಟ್ಟ ಕೀಚಕನಲ್ಲ ಈ ಅಶ್ವತ್ಥಾಮ. ಎಲ್ಲ ಭೀಮ, ಗದಾಧಾರನಾದ ನಿನಗೆ ಬಿಲ್ ವಿದ್ಯೆ ಗೊತ್ತಿರಲಿಕ್ಕಿಲ್ಲ. ಕಾರಣ ಈ ಬಿಲ್ಲು ಬಾಣಗಳ ಬಿಸುಟ್ಟು ಗದಾಧಾರನಾಗಿ ಬಾ. ಬಿಲ್ ವಿದ್ಯೆಯನ್ನು ಬಲ್ಲಿದವನು ಆಗಿರದಿದ್ದರು ಬಿಲ್ ವಿದ್ಯೆಯನ್ನು ಬಲೆ ಸಾಕಷ್ಟು ನಿನ್ನೆದೆಯ ಸತ್ತಿರಿಸುವಷ್ಟು. ಓ ಅಶ್ವತ್ಥಾಮ, ಬರೀ ಮೈ ಬರಗಲ ಜೊಳ್ಳು ಭೀಮನಲ್ಲ, ರುದ್ರತಾಂಡ ಮೂರ್ತಿಯ ಸ್ನೇಹಿತ ಭೀಮ ಪಾಂಡವರ ಪ್ರತಾಪ. ಶೋಕ ಸಂತಾಪಕ ಭಾರದಲ್ಲಿ, ಮೃತ್ಯು ಕಾತರದ ಬರದಲ್ಲಿ ಮುನ್ನುಗ್ಗಿದ ಮದನ್ಮತ್ತ ಪ್ರಮತ್ತ ಪಾರ್ಥನು. ಬರಲಿ ಚೇತನ ಹೋಗಿ ಜಡವಾಗಿ ಈ ಭೂಮಿಯ ಮಡಿಲಲ್ಲಿ ಅವನು ಒಬ್ಬ ಬಿದ್ದುಕೊಂಡಿರಲಿ. ಓ ದ್ರೋಣಿ, ಹತ್ತರುಣಿ, ಕಟುಕತನಕ್ಕಿಂತಲೂ ಕೀಳಾಗಿ ಖಗ್ಗನೆಯ ಮಾಡಿದಲವೋ. ಗುರುಪುತ್ರನೆಂದು ಕ್ಷಮಿಸಿದರೆ ಗರ್ವದಲ್ಲಿ ಗೈಗೈಸಿ ನಕ್ಕು ಗೋಳು ಮುರಿದಲವೋ ಒಬ್ಬ ಪಾಂಡವರದು. ಕಣ್ಣೆದೆಯ ನಂಜನ್ನು ನಿನ್ನೆದೆಗರಚಿ ನಾಶದ ಅಟ್ಟಹಾಸದಲ್ಲಿ ನಿನ್ನೆಯ ಬೆನ್ನು ಚಪ್ಪರಿಸಿದನಲ್ಲವೋ ಆ ದುರುಳ ದುರ್ಯೋಧನನು. ಋಣವದ್ದು ಕಟ್ಟು ಸೆಳೆಯಿತು ನೀ ಕೊಟ್ಟ ಸರ್ಪ ಚುಂಬನ. ಓ ಪಾಂಡುನಂದನ, ಆ ಕುರುಕ್ಷೇತ್ರ ಆ ಕಪಟ ಕೃಷ್ಣನ ಕಾರಸ್ಥಾನಕ್ಕೆ ಸಾಕ್ಷಿಯಾಗಿತ್ತಲ್ಲದೆ ನಿನ್ನ ಶೂರತನ ಕಲ್ಲ. ಏಕೆ ಭೀಷ್ಮರ ಬ್ರಹ್ಮಾಸ್ತ್ರಕ್ಕೆ ಸಿಂಹದ ದೇವನಾದ ನೈದು ಶಿಖಂಡಿಯನ್ನು ಮುಂದು ಮಾಡಬೇಕಿತ್ತೆ. ಅಗೋ ಮೂರ್ಛೆಯಳು ಮಲಗಿರುವ ಧರ್ಮರಾಯನು ಕೀಟವನದ್ದು ಸಟೆಯ ಮುಸುಕಿನಲ್ಲಿ ಸಾರಿದ ಸುಳ್ಳು ಸುದ್ದಿ ದ್ರೋಣಾರ್ಯರು ನಂಬಿರದಿದ್ದರೆ ಈ ಪೃಥ್ವಿ ಎಂದೋ ನಿಪ್ಪಾಂಡವ ಪೃಥ್ವಿ ಆಗುತ್ತಿತ್ತು. ಆ ಹೊಣೆಯ ಹೊರಗೆ ಹೊತ್ತಿರುವೆ ಅಲ್ಲವೇ ನೀನೀಗ? ಹೌದು ಅರ್ಜುನ, ಚಿಮ್ಮಿತ್ತು ದ್ರೋಣರ ರಕ್ತ, ತೇಲುತ್ತಿತ್ತು
ಅಕ್ಷರ ತೀರ್ಥದಲ್ಲಿ ಆ ನೋಟವೇ ನೋಡುತ್ತೆ. ಬಿಟ್ಟ ನಿಟ್ಟುಸಿರಿನಿಂದ ಸಿಡಿದವು ಸೇಡಿ ನಕ್ಷರಗಳು, ಲಿಪ್ಪ ಅನ್ನವ ಪೃಥ್ವಿ ಎಂಬ ಅಕ್ಷರಗಳು. ಸಂತೈಸಿತು ನನ್ನ ದ್ರೋಣರ ಶವಂ ಬಳಿಗೆ ಬಂದು, ಖಂಡನೆಗಹರವಾದ ಪಾಂಡವರ ಪ್ರವಾಹವನ್ನು ಖಂಡಿಸೆಂದುದು ನುಡಿದುದು ಕ್ಷಣದ ಗಾಯ ತೆರೆದ ಬಾಯಾಗಿ. ಮಹಾಶಂಭುವಿನೊಡನೆ ಮಲ್ಲ ಯುದ್ಧ ಮಾಡಿದ ಈ ಮೂರು ಲೋಕದ ಗಂಡನಿಗೆ ನೀನೆತ್ತನ ಬೀರ. ಚಚ್ಚು ನುಡಿ ಆಡಿದ ಮಾತ್ರಕ್ಕೆ ಹೆಚ್ಚಿನ ವೀರ ನೀನಾಗಲಿಲ್ಲ. ನಿನ್ನಲ್ಲಿರುವ ಕೆಚ್ಚು ಮಾಯವಾಯ್ತು ನೀ ಮಾಡಿದ ಗುರುದ್ರೋಹದಲ್ಲಿ. ಕೆಚ್ಚಿದ್ದೇನು ಕೆಚ್ಚು ಮೋರ ವಿಕ್ಷಿಪ್ತ ವ್ಯಕ್ತಿ. ನಿನಗೆಲ್ಲಿದೆಯೋ ಸೂರ್ವತ್ವಂ ಸತ್ವಂ, ಕರ್ಮಕ್ಕೆ ತಕ್ಕ ಪ್ರತಿಫಲಂ. ಜೈ ಗುರುದೇವ. ದಿವಂಗತ ದುಷ್ಟ ತುಮ್ನ, ನೀನು ಅಲ್ಲಿಯೇ ಕುಳಿತು ನೋಡುತ್ತಿರು. ದ್ರೋಣಾಚಾರ್ಯ ಕತ್ತುಗಳನ್ನು ಕಡಿದಂತೆ ಈ ಮೂವರ ಕತ್ತುಗಳ ಯಾರು? ಪಾಂಚಾಲಿ. ಪಾಂಚಾಲಿ ಪ್ರತಿ ಕಾಳಿ ಕೌರವ ಸಹಿತವಾಗಿ 18 ಅಕ್ಷೋಹಿಣಿ ಸೈನ್ಯದ ನೆತ್ತರ್ಗುಡಿದ ರಣಕಾಳಿ. ಕೀಚಕನೆಂಬ ಕೋಳನ ಭೂತದ ಬಲೆ ಹರಿಸಿದ ದೃಪದ ಬಾಲ. ಮಕ್ಕಳಿಂದ ರಕ್ತ ಕುಡಿದ ಪಾಂಡವ ವಂಶಾಪ್ತಿಯ ಮುತ್ತುಗಳನ್ನೆಡೆದ ನಿನ್ನೆದೆಯ ಸುಡುಗಾಡಿನಲ್ಲಿ ಇನ್ಯಾವ ಬೈಕೆ ಮನೆ ಮಾಡಿದೆ? ಅಶ್ವತ್ಥಾಮ ನರಕನೆದೆ ನಡುಗಿತು. ಕಠೋರ ಕಾಲನೆದೆ ಕೂಡ ಕಳವಳಗೊಂಡಿತು. ಹುಡುಗರ ಹೆಣ್ಣು ಮಕ್ಕಳ ಕತ್ತುಗಳ ತರಿವ ನಿನ್ನಂಥ ರಕ್ಕಸನನ್ನ ಹುಟ್ಟಿಸಿದೆ ಏಕೆಂದು ಆ ಸೃಷ್ಟಿಕರ್ತನನ್ನೇ ಶಪಿಸುತ್ತಿರುವಳು ಈ ಭೂಮಿ ತಾಯಿ. ಬೇಕಾದರೆ ನೀನು ಶಪಿಸು, ಆದರೆ ಜೀವವಿಲ್ಲದ ಜನವಾಣಿ ಜಾಗೃತಗೊಳಿಸೋದು ಆ ಬ್ರಹ್ಮನ ಪಣಿವೇಣಿ. ಸ್ವಾರ್ಥದ ಹುತ್ತದೊಳಗಿಂದ ಹೊರ ಬಿದ್ದ ನರ ಬೇತುಗಳೊಬ್ಬರ ನೀರ್ಗುಳ್ಳೆಗಳು ಬಿರಿದೊಡೆವ ಸಪ್ಪಳ. ಪಾಂಚಾಲಿ ಅಗೋ ನಿಮ್ಮದು ಜೇವೇರಿ ನೆಕ್ಕಿತು ಕೆಳ ಗುರುಳಿ ಧರ್ಮ ಭೀಮಾರ್ಜುನರ ಜೀವ ಮುಟುಕುತ್ತಿದೆ ಕುತ್ತಿಗೆಯಲ್ಲಿ. ನೋಡು ಹೋಗಿ ಬಳಿಸಾರಿ. ಆದರೆ ನಿನ್ನೋಳು ಚಡಾಳಿಸಿದ ಸೇಡಿನ ಚಿಲುಮೆ ಬತ್ತುವುದು ನಿಮಿಷಾರ್ಧದಲ್ಲಿ. ಗಿಚ್ಚಿನಲ್ಲಿ ಕೈ ಇಟ್ಟೆ ಕೊಟ್ಟಿತನಕ್ಕೆ ಮಸಗಿತಲ್ಲಿ. ಬಾಯಾರಿ ರಕ್ತರಸ ಕೋರಿ ಚೀರುತ್ತಿರುವನು ಆ ಸೇಡಿನ ಸೈತಾನ. ಆ ಸೇಡಿನ ಸೈತಾನನಿಗೆ ನಾನು ಕುಡಿಸುವನು ಗಂಡುಗಲಿಗಳ ಗಂಡರೆಂದೆನಿಸಿದ ಆ ಪಾಂಡವರ ಗುಂಡಿಗೆ ಬಿಸಿ ರಕ್ತಪಾನ. ಪಾಪ ಎಲವೋ ಬಡಿವ ಈ ನಾರಿ ಮಾರಿ ನಾರಿಯಾಗಿ ನಿಂತರು ನನ್ನೆದುರಿನಲ್ಲಿ. ನಾರಿಗೆ ನಾರಾಚಕಲೆ ಗೊತ್ತಿಲ್ಲ, ಗಾಡಿಗಾರ್ತಿಗೆ ಕತ್ತುಗಾರಿಕೆ ಇದ್ದರು ಬಿಲ್ವಿದ್ಯೆ ಗೊತ್ತಿಲ್ಲ. ದ್ರೌಪದಿ ಬಿದುರಿನ ತಳಸು ಬಾಣಗಳನ್ನು ಮಾಡುವ ಹುಡುಗರ ಆಟವೆಂದು ತಿಳಿದಿರುವೇನು ಈ ಬಿಲ್ವಿದ್ಯೆನೋ? ಓ ತಳಬರಿ, ನೀನೇನು ಬಲ್ಲ ಈ ಅಶ್ವತ್ಥಾಮನ ಸೆರಸಂದನ? ಗುರಿಗೆಂದು ನಾ ಬಿಡುವ ಬಾಣ ನಿನ್ನ ಗಲ್ಲದ ಅನುಸರಕ್ಕೆ ಕುಂಕುಮವು ಒಯ್ಯುವುದು ನನ್ನ ಬಾಣದ ರಕ್ತದಿಂದ. ಗುರಿ ಇಲ್ಲವೆಂದ ಏನು ಈ ಗರತಿಯ ಕೈಯ ಕೂರ್ಕಣಿಗೆ? ಹೆಂಗಸಿನ ಹತ್ಯೆಗೆ ಹೇಸುತ್ತಿದ್ದರು. ನನ್ನ ಹಸಿದಿರುವ ನನ್ನ ಈ ಕೋರ್ಕನಿಗೆ ನೀನಾಗಲಾರೆಯ ಸವಿಕೂಳು. ನಿನ್ನ ಕೂರ್ಕಣಿಗೆ ನಾನು ಸವಿಗೋಳು, ಆದರೆ ನನ್ನ ಕೂರ್ಕಣಿಗೆ ನೀನಾಗಲಾರೆಯ ಸವಿಗೋಳು. ಅಶ್ವತ್ಥಾಮ, ನೀನು ಮಾರಿ ಗೌತಮ ಕೊಟ್ಟಿರುವೆ ಎಂಬುದನ್ನ ನಿಂತು ನೋಡುತ್ತಿರಲಿ ಅಂಬರದ ದೇವತೆಗಳು. ಸುಯ್ ಎಂದು ಹಾರಿ ಬರುವ ನಿನ್ನ ಬಾಣ
ನನ್ನ ಬಾಣದ ಸದ್ದು, ಕಾಲ ಪಕ್ಷಿಗಳ ರೆಕ್ಕೆಗಳ ಸದ್ದು. ಬೆಂಕಿ ಮಳೆ ಬಾಣದಿಂದ ಬೀಳೆ ಅದ ಕೆಳಗಿದ್ದು ಅಳುಕದು ಈ ಬೆಂಕಿ ಮಗಳೆದೆ. ಈ ನಾರಿ ಮಾರಿಗಿಂತಲೂ ಕ್ರೂರಿ. ಇದು ಈ ಉರಿನಾಲಿಗೆ ಬಾಣ, ನೆಕ್ಕುವುದು ನಿನ್ನೊಳಗಿರುವ ಪ್ರಾಣ. ತನ್ನ ಗಂಡನ ಗೋಡು ಮುರಿದವನ, ತನ್ನ ಮಕ್ಕಳಿದೆ ರಕುತ ಕುಡಿದವನ ಸೇಡು ತೆಗೆಯದ ಹೆಂಗಸಿನ ಗುಳಿದಾಳಿ, ಹೊರೆ ಪಿಂಡಾಂಡದ ಹಾದರಿಯ ಗುಳಿದಾಳಿ. ಯುಗ ಚಕ್ರವ ಮುನ್ನೂಕುದಿದೆ ಜಗನ್ನಿಯಂತ ಶಕ್ತಿ. ಓ ಗುರುಪುತ್ರ, ತೊಟ್ಟಿಲ ತೂಗುವ ಗರತಿಯ ಕೈ ಸೂತ್ರೋದಳಾಡುತ್ತಿದೆ ಈ ಭರತ ಭೂಮಿ ಬುಗುರೆಯಂತೆ. ಅವಳ ಜೋಗುಳ ದುಡಿಗೆ ನಾಡು ನಲಿಯುವುದು, ಗರತಿ ಗುಡುಗಿದ ಆವೇಶಕ್ಕೆ ಝೊಮ್ಮೆನ್ನುವುದು ಭಾರತೀಯ ರಮೈ. ಓ ದ್ರೋಣಿ, ಧನುರಾಚಾರ್ಯ ದ್ರೋಣಾಚಾರ್ಯ ದ್ವಾಪಾರದ ಮಹರ್ಷಿ, ಈ ದ್ರೋಣಿ ದೂರ್ಜಟಿ ದರ್ಶಿ. ನಿಂತಿರೆ ಇವನೆಂತಾದನು ಬಾಲ ಹತ್ಯಾ ಸಂಸ್ಪರ್ಶಿ. ಹೇಳು ಪಾಂಚಾಲಿ, ಉಪನಿಷತ್ ನಂದನವೆನಿಸಿದ ಈ ಭರತ ವರ್ಷದಲ್ಲಿ ಉಳಿಯಲಿ ಅಳಿಯಲಿ ಎಂಬ ಈ ಯುಗದ ಕಟ್ಟ ಕಡೆಯ ಕದನದಲ್ಲಿ ಕೂಡಿದವು ಭೌತಿಕ ಆಧ್ಯಾತ್ಮಿಕಗಳೆರಡು. ಬಲಿರಕ್ತ ರಾಶಿಯಳು ಮುನಿಗೆದ್ದು ಭಾರತಿ ನೋಡುತ್ತಿರುವಳು ಕ್ರೌರ್ಯದ ಕಲ್ಲದೆಯಿಂದ ಹೊರಹೊಮ್ಮಿ ಬರುವ ಅಮೃತ ಕಿರಣ. ಕೃಷ್ಣ, ನಿನ್ನೆಯ ರಕ್ತ ರಾತ್ರಿಯಳು ಇಂದಿನ ಉದಯ ತಂದಿರುವುದು ಬೆಳಕ. ಗುರುಪುತ್ರನಿಗೆ ತೋರಿಸುವೆ ಗರತಿಯ ಕೈ ಛಳಕ. ಓ ವೃಷ್ಟಿಕುಲ ತಿಲಕ, ಮದ ಮಾತ್ಸರ್ಯ ಇತ್ಯಾದಿ ದುರ್ಗುಣಗಳಿಂದಲೂ ಕುಲಾಭಿಮಾನದ ಕಿಚ್ಚಿನಿಂದಲೂ ಜನಪದರ ಕಪಣತೆಯ ಕಲ್ಲೆದೆಯನ್ನು, ಕಾಠಿಣ್ಯವನ್ನು, ಶೌರ್ಯವನ್ನು ಕಟ್ಟಿ ಕೆಡಹಿ ಮೆಟ್ಟಿ ಮೆರವಳಿಯ ಯೋಗಿನಿ ನವಯುಗದ ಸಾರ್ವಭೌಮಿನಿಯಾಗಿ ಅದು ಹೇಗೆಂಬುದರ ನಂಬಿಕೆಯ ತುಂಬವೇ ಈ ಬ್ರಹ್ಮಾಂಡ ಪಾಠದು. ಆ ನವಯುಗದ ನೋಟವನ್ನು ನೋಡುವಳು ಈ ಚಿರಂಜೀವಿ. ಅದರ ನೆಮ್ಮದಿ ನಿಮಗಿರಲಿ. ಓ ಪಾಂಡವ ಪಕ್ಷ, ದೂರಾಗು ಓ ಪಾಂಡವ ಪಕ್ಷ. ಈ ಅಶ್ವತ್ಥಾಮ ಕರ್ತವ್ಯ ದಕ್ಷ. ಕೃಷ್ಣ, ಆ ಕೌರವೇಶನ ಋಣ ಮುಟ್ಟಿಸುವ ಸಮಯದೊಳಿರುವೆ. ಭೀಷ್ಮ ದ್ರೋಣರಂತೆ ಬಿಲ್ಲು ಬಾಣಗಳ ಚಲ್ಲಿ ಕೊಡುವವನೆಲ್ಲ ಪಾಂಡವರೆಲ್ಲರೂ ಧನುರ್ಧಾರಿಗಳಾಗಿ ನಿಂತರು. ಪಾಂಡವರ ಬಾಳಿನ ಹಿನ್ನೆಲೆಯ ನೋಡು ಹೋಗಿ, ಸುಮ್ಮನೆ ಚೀರಾಡದಿರು ರೇಗಿ. ಓ ಈ ದ್ರೌಪದಿ ಹುಟ್ಟಿನಲ್ಲಿ ಬೆಂಕಿಯ ಮಗಳು, ಸಿಡಿಲಿನದೆ ಮುಗುಳು ಈಗಿವಳು. ನಿನ್ನ ನೆತ್ತರದಿಂದ ನಿನ್ನ ಹಣೆ ಬರವನ್ನೇ ಬದಲಿಸಿ ಬರೆಯುವಳು ರಕ್ತಾಕ್ಷರದಲ್ಲಿ. ದುರ್ಯೋಧನನ ದೀರ್ಘ ನಿದ್ರೆಯಲ್ಲಿ, ದ್ವಾಪಾರದ ಕಡೆ ದಿನಗಳಲ್ಲಿ, ನಾ ನಿರ್ಮಿಸುವ ರಕ್ತ ರಾತ್ರಿಯಲ್ಲಿ ತರಂಗವಾಗಿ ಹಬ್ಬೆ ಹೋಗುವ ಸಮುದ್ರದ ಬೋಂಕಾರದಲ್ಲಿ ಮೊಳಗೆ ಬಂದಿರುವುದನ್ನ ವೀರವಾಣಿ. ಅದಕ್ಕದರುವುದು ಭಾರತದ ಶೈಲ ಸೇನೆ. ಅದಕ್ಕೇನು ಉತ್ತರ ಕೊಡಬಲ್ಲಳಿ ಫಣಿವೇಣಿ. ಅಶ್ವತ್ಥಾಮ, ಈ ದ್ರೌಪದಿ ಗುರುಕುಲ ಕಾಳರಾತ್ರಿ. ಓ ಗುರುಪುತ್ರ, ಗರತಿಯ ಗುಡುಗಿಗೆ ಬೆಟ್ಟಗಳುದುರಿ ದಿಗ್ಗಿತ್ತಿಗಳು ಬೆದರಿ ಪ್ರಳಯ ರುದ್ರನ ಜಡೆಯ ಡಿಂಡಿಮವೇ ಹೆದರಿ ಹಿಂಜರಿಯುವಾಗ ನರನು ವಿಸ್ತರಿಸಿ ನಿಲ್ಲಬಲ್ಲನೆ ನಾರಿಯ ಮಾರಿಯ ರೂಪದೆದುರಿನಲ್ಲಿ. ದ್ರೌಪದಿ ತಡ ಮಾಡದೆ ಹಾರಿಸುವನ ಹಣೆಮನೆಯ. ಒಡಲ ಕಡಲೊಳೆತ್ತಿತು ಬಡಬಾಣಳ, ಬೆಂದು ಬೆಂಕಿನಿ ಎಂತಾಯ್ತು, ಹೂವೆಂದು ಹಾವೆಂತಾಯ್ತು. ಹರನಿಟ್ಟ ಮಣಿಯ ಹಾರಿಸಿದಳದೆಂದು ಶಿವ ಶಿವ. ಹರನಿಟ್ಟ ಹಣೆಮನೆ ಹಾರಿದು ದ್ರೌಪದಿಯ ಬಾಣಕ್ಕೆ. ಗರತಿಯ ಕರುಳ ಕೊರೆಯದಿರೆಂದು ಹರಬೇಡ ಮಾತನ್ನು ನೀನು ಮರೆತುಬಿಟ್ಟೆ.
ನಿನ್ನನ್ನಾವರಿಸಿಕೊಂಡಿದೆ ನಿವಾರಣೆಯಾಗದಂತ ನೋವು ಚಿರಂಜೀವಿ. ಚಿರಂಜೀವಿ ಜೀವೇ ಸಾವೆನಿಗೆ ನೋವಿನಲ್ಲಿ ನರವಂತೆ ಎಸಗಿದೆಯೋ ಕೃಷ್ಣ ಮುರಾರಿ ನೇಸರ ನೀರುವಲ್ಲಿ ಪರ್ಯಂತ ಇಂದೆಲ್ಲ ಮನಕ್ಕೆ ಶಾಂತಿ. ಓ ಚಾಪಕಮಾಚಾರ್ಯ ಪುತ್ರ, ಮುಂಬರುವ ಕಲಿಯುಗದಲ್ಲಿ ಯಾವುದೇ ಕಾಲದಲ್ಲಿ ಆಗಲಿ ಯಾವುದೇ ಸ್ಥಳದಲ್ಲಿ ಆಗಲಿ ಭಾರತ ನಾಟಕ ಕಥಾ ಕೀರ್ತನಾದಿಗಳು ಜರುಗುವಲ್ಲಿ ಸಾಕ್ಷಿಭೂತನಾಗಿ ರಸ ನಿಂತಿದಲ್ಲಿ ನಿನ್ನ ಆತ್ಮಕ್ಕೆ ಶಾಂತಿ. ಪಕ್ಷಿಗಮನನಾಥ ನಿನ್ನನ್ನೇ ತನ್ನ ಭಕ್ತಿ ಸೂತ್ರದಲ್ಲಿ ದಿಟ್ಟಿಸಿಕೊಂಡ ದ್ರೌಪದಿಯ ಧನ್ಯಾತ್ಮ. ಓ ಕೃಷ್ಣ ಮುರಾರಿ, ವಿಶ್ವದ ವ್ಯಕ್ತಿ ಚಿತ್ರದಳು ನನ್ನದೆಂತಹ ಫಲಕ. ಮನುಷ್ಯತ್ವ ಮೀರಿದ ಅಮರ ಚಾರಿತ್ರ್ಯದ ಚಿತ್ರ. ತೆರಳು ತೆರಳು ಗುರುಪುತ್ರ. ನಮಸ್ತೆ ದೇವ. ಮಂಗಳ. ಮಗುವಿನ ಶುಭ ಲಕ್ಷಣಗಳನ್ನ ಪರೀಕ್ಷಿಸಿದೆಯಾ? ಪರೀಕ್ಷಿಸಿದೆ, ಚೆನ್ನಾಗಿ ಪರೀಕ್ಷಿಸು ಅಣ್ಣ. ಚೆನ್ನಾಗಿಯೇ ಪರೀಕ್ಷಿಸಿದೆ. ಪರೀಕ್ಷಿಸಿ ಪರೀಕ್ಷಿತನೆಂದು ಹೆಸರಿಡಬೇಕು. ಪರೀಕ್ಷಿತ ಪರೀಕ್ಷಿತ